हेलो फ्रेंड नमस्कार नानी तुम्बा जन नमेंगे कमेंट मे क्यों सर नमेंगे ब्लॉगिंग रिलेटेड वीडियो तक बनी अंत सो इवत फ्रेंड्स निम्गोस्कर नान ब्लॉगिंग रिलेटेड वीडियो तक बंदी सो इवत ना निम्हे ब्लॉगिंग कैटगरी अथवा नीश हेतन इतनी फ्रेंड्स इंटरेस्टिंग है कॉपी पेस्ट वर्क अंतु सो यारे आगदूली मेले वर्क हे किस हेगी पेज एस यू मो हेगी प्रॉपर हे कॉपी पेस्ट कीडियोदी हेतनी सो वीडियो पूर्ति नो ये कारण स्किपड़ी आलरे फ्रेंड्स ना ब्लॉगिंग मेले हलवर वीडियोस अदर फ्रेंड्स नानु ब्लॉगिंग अर्निंग अर्निंग प्रूफ ना तोर्सिदीनि आ वीडियोस होगी नोड़बू अदर फ्रेंड्स नहीं सिंपली ना चैनल के विजिटी विजिट आदर नोड़ता सर्च लगे सिंपली ब्लॉग अंत टाइप साकु निम्मे इल्ली नोड़ता हलवर वीडियोस बरते सो इन नोड़ता फ्रेंड्स इलाल वीडियो नान अर्निंग प्रूफन शेयर मीनि सो इन होगी नहीं नोड़ अर्थ आगते ब्लॉगिंग अर्निंग आगते ब्लॉगिंग अर्निंग पोटेंशियल अंत क्लियर ऐडिया बरते ओके सो इन फ्रेंड्स मस्ट ना निम्हे रेकमेंडी मोदी वीडियो होगी नो आर फ्रेंड्स नहीं मेले वर्कबूब सुबंधी वीडियो शुरू में वीडियो शुरू में मुंचे फर्स्ट टाइम वीडियो नोड़ता है चैनल के सब्सक्राइब मोदी मरे हो पकलो बेल प्रेस इन ना यहाँ हम वीडियो अपलोडी मुंह नोटिफिकेशन बताते मुझे वीडियो नोड़बू फ्रेंड्स ना टॉपिक बैठे नीश ना हेतल फ्रेंड्स मूवी रिलेटेड नीश है सो नहीं नोड़बू फ्रेंड्स हलवर वेबसाइट नोड़े अदरली मूवी बरतर अदर बेवर अपडेट्स को रिलीज डेट ये हेतर सो रही फ्रेंड्स मूवी रिलेटेड न्यूज अंत हेबू सो रही फ्रेंड्स आर्टिकल बरीबू सो इले फ्रेंड्स मोदी ना कि एक्सापल्स तोर्तनी सो जन यहाँ वर्क वेबसाइट मेले ट्राफिक बरतने तोर्तनी आनंद फ्रेंड्स क्लियर ऐडिया बरते हैं वेबसाइट ओपन बॉलीवुड न्यूज डॉट ऑर्ग अंत सो इले नोटि फ्रेंड्स इंटरेस्टिंग वेबसाइट क्रिएट सो इले फ्रेंड्स सपोज नोड़ता ऑलमोस्ट एल्ला लैंग्वेज मेले फ्रेंड्स वर्क सो नोड़ता कन्नड कूड़ा ओके सो फ्रेंड्स इन एग्जांपल कन्नडदल्ली कूड़ा रीति जन केस गए ओके सो मोदी फ्रेंड्स वेबसाइट बगे ना मतडोण सो इदक्कू मुंचे इल्ली मोदलिगे ना नोड़ो वेबसाइट मेले एस्ट ट्राफिक बर्तदे अंत नोड़ो सो इले फ्रेंड्स ना ट्राफिक निम्हे तोर्स सो नोड़ता फ्रेंड्स मेले एस्ट ट्राफिक बर्तदे गोत्ता मंथली फ्रेंड्स नोड़ता 3 लक्ष विजिटर्स फ्रेंड्स मंथली वेबसाइट मेले बर्तदे 3 लक्ष अंद्रे फ्रेंड्स इल्ली नियरली इवरु एनिल्लंद्रु ई वेबसाइट इंद ईजीली फ्रेंड्स 1 लक्ष 2 लक्षगिंत जास्ति इवरु अर्निंग अन्नु माड्तिद्दारे हागू फ्रेंड्स इवाग इवरु कंटेंट बग्गे ना हेळिदे अंत अन्कोळ्ळि नीवु गाबरि आग्तीरा ओके सो इल्ली नोड्ता इरबहुदु फ्रेंड्स नोडि स्वल्प नीवु मैंड न ओपन इट्टु स्वल्प केर्फुल् आगि अर्थमक ट्राई मे ना हेतनी इले जन यहाँ केस ओके सो इवक नोड़ता फ्रेंड्स इनके आर्टिकल्स नोड़ा इला टाइटल फ्रेंड्स नोड़ता इवर केवल टाइटल्स को सो नोड़ता इन नोड़ा इला टाइटल्स इवग फॉर एग्जांपल फ्रेंड्स नान सपोज अंदर मेले क्लिक अंदी ओके सो मेल ना क्लिक सो नोड़ता फ्रेंड्स इवगते गोता इत बेरे वेबसाइट के विजिट आगते नोड़ता बेरे वेबसाइट के विजिट आगे सो नोड़ता बॉलीवुड लाइफ डॉट कॉम अंत इवर वेबसाइट इला फ्रेंड्स वेबसाइट इला बेरे वेबसाइट के रीडायरेक्ट मे ओके नेक्स्ट नोड़ता फ्रेंड्स इवग सपोज अंदर मेले क्लिक अंदी ओके सो नोड़ता फ्रेंड्स इवग ऐन ओपन टाइम्स आफ् इंडिया ओपन सो इले फ्रेंड्स इवर ऐन केस गा इले फ्रेंड्स इवर केवल बेरवर वेबसाइट आर्टिकल बरतिरल फ्रेंड्स इवर लिंक शेयर मतदा अस्े फ्रेंड्स यहाँ रीति आर्टिकल बरता ओके सो इले फ्रेंड्स इवर यदि ओन कंटेंट इला फ्रेंड्स केवल ऐन बेरे वेबसाइट लिंक आड्डे ओके फ्रेंड्स इंडिया बंद नोड़े नोड़ता फ्रेंड्स इवर तम्द ओन कंटेंट ऐनू बरत फ्रेंड्स इवर बे केवल बेरवर वेबसाइट लिंक शेयर मतदा सो नोड़ता इवग ना मेल क्लिक अंदी सो नोड़ता फ्रेंड्स इन नोड़ इवगू बेरे वो वेबसाइट ओपन आगे नोड़ा फ्रेंड्स इवर हे किस अंत इले फ्रेंड्स इवर तम्द ओन कंटेंट क्रियेट मतलब बेदा रीति नीश मेले कूड़ा वर्क रीति वेबसाइट क्रियेट मोदी सो इले फ्रेंड्स बेसिकली ऐसे ಎಷ್ಟು ಬೇರೆ ಬೇರೆ ವೆಬ್ಸೈಟ್ ಗಳಿದೆಲ್ಲ ಅವರು ಲಿಂಕ್ ಅನ್ನು ಕೊಟ್ಟರೆ ಸಾಕು ಓಕೆ ಸೊ ನೋಡ್ತಾ ಇರಬಹುದು ಇಷ್ಟಕ್ಕೆ ಫ್ರೆಂಡ್ಸ್ ಇವರಿಗೆ ಎಷ್ಟು ವಿಸಿಟರ್ಸ್ ಬರ್ತದೆ ಈ ರೀತಿ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಕೂಡ ಇವರಿಗೆ ಪರ್ ಮಂತ್ 3 ಲಕ್ಷ ವಿಸಿಟರ್ಸ್ ಬರ್ತದೆ ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ಟ್ರಾಫಿಕ್ ಎಷ್ಟೊಂದು ಇದೆ ಅಂತ ಸೊ ಈ ರೀತಿ ಕೂಡ ಫ್ರೆಂಡ್ಸ್ ನೀವು ವರ್ಕ್ ಮಾಡಬಹುದು ಇವಾಗ ನಿಮ್ಮ ಮೈಂಡಲ್ಲಿ ಕ್ವೆಶ್ಚನ್ ಬರ್ತಾ ಇರಬಹುದು ಇವರದು ಓನ್ ಕಂಟೆಂಟ್ ಇಲ್ಲ ಆದ್ರೂ ಕೂಡ ಇವರಿಗೆ ಹೇಗೆ ಅರ್ನಿಂಗ್ ಆಗ್ತಿದೆ ಅಂತ ಸೊ ನೋಡಿ ಫ್ರೆಂಡ್ಸ್ ಇವರದು ಏನು ಕಂಟೆಂಟ್ ಇದೆ ಗೊತ್ತಾ ಇವರದು ಕಂಟೆಂಟ್ ಏನಪ್ಪಾ ಅಂದ್ರೆ ಬೇರೆಯವರ ಲಿಂಕ್ ಗಳನ್ನು ಇವರ ವೆಬ್ಸೈಟ್ ಅಲ್ಲಿ ಹಾಕೋದು ಇವರದು ಕಂಟೆಂಟ್ ಇದೆ ಸೊ ನೋಡ್ತಾ ಇರಬಹುದು ಇವಾಗ ನಿಮ್ಮ ಮುಂದೆ ನೋಡಿ ಇಲ್ಲಿ ಎಷ್ಟೊಂದು ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ ಅಂತ ಸೊ ನೋಡ್ತಾ ಇರಾ ಇಲ್ಲಿ ನೋಡಿ ಎಷ್ಟೊಂದು ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ ಇದು ಗೂಗಲ್ ಇಂದ ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ ಇವರಿಗೆ ಓಕೆ ಸೊ ನೋಡ್ತಾ ಇರಲ್ಲ ಫ್ರೆಂಡ್ಸ್ ಇಲ್ಲಿಂದ ಇವರು ತುಂಬಾ ಒಳ್ಳೆ ಅಮೌಂಟ್ ಅನ್ನು ಅರ್ನ್ ಮಾಡ್ತಾರೆ ನೀವು ಬೇಕಾದ್ರೆ ಈ ರೀತಿ ಕ್ಯಾಟಗರಿ ಮೇಲೆ ಕೂಡ ವೆಬ್ಸೈಟ್ ಅನ್ನು ಕ್ರಿಯೇಟ್ ಮಾಡಬಹುದು ಸೊ ಸಿಂಪ್ಲಿ ಫ್ರೆಂಡ್ಸ್ ನಿಮಗೆ ಏನು ಮಾಡಬೇಕಾಗುತ್ತೆ ಬೇರೆ ಬೇರೆ ವೆಬ್ಸೈಟ್ ಗೆ ವಿಸಿಟ್ ಆಗಬೇಕಾಗುತ್ತೆ ಅಲ್ಲಿ ಫ್ರೆಂಡ್ಸ್ ಲೇಟೆಸ್ಟ್ ನ್ಯೂಸ್ ಏನಿರುತ್ತಲ್ಲ ಬಾಲಿವುಡ್ ರಿಲೇಟೆಡ್ ಅದನ್ನ ಫ್ರೆಂಡ್ಸ್ ಸಿಂಪ್ಲಿ ತಂದು ಇಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ ಸೊ ನೋಡ್ತಾ ಇರಬಹುದು ಬಾಲಿವುಡ್ ನ್ಯೂಸ್ ಅಂತ ಇದೆ ಸೊ ಮೋಸ್ಟ್ ಪಾಪ್ಯುಲರ್ ಅಂತ ಇದೆ ಸೊ ನೋಡ್ತಾ ಇರಬಹುದು ಲೇಟೆಸ್ಟ್ ಏನು ನ್ಯೂಸ್ ಇರುತ್ತಲ್ಲ ಅದನ್ನ ಫ್ರೆಂಡ್ಸ್ ಇವರು ಸಿಂಪ್ಲಿ ಆ ಲಿಂಕ್ ಅನ್ನು ಫ್ರೆಂಡ್ಸ್ ಅವರು ಟೈಟಲ್ ಏನಿದೆಲ್ಲ ಅದರ ಲಿಂಕ್ ಅನ್ನು ತಂದು ಇಲ್ಲಿ ಸಿಂಪ್ಲಿ ಪೇಸ್ಟ್ ಮಾಡ್ತಿದ್ದಾರೆ
ಸಿಂಪಲ್ ಈ ರೀತಿ ಕೆಲಸ ಕೂಡ ನೀವು ಮಾಡಬಹುದು. ಇದು ಫ್ರೆಂಡ್ಸ್ ಇವಾಗ ನಿಮಗೆ ಗೊತ್ತಾಯ್ತು. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಾವು ನೋಡೋಣ. ನಿಮಗೆ ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಿಮಗೆ ವೆಬ್ಸೈಟ್ ತೋರಿಸ್ತಿದ್ದೀನಿ filmybeat.com ಅಂತ. ಸೊ ಇದು ಕೂಡ ಫ್ರೆಂಡ್ಸ್ ತುಂಬಾ ಪಾಪ್ಯುಲರ್ ಆಗಿರುವಂಥ ವೆಬ್ಸೈಟ್ ಇದೆ. ಸೊ ಇದರಲ್ಲೂ ಕೂಡ ಫ್ರೆಂಡ್ಸ್ ಇವ್ರೇನ್ ಮಾಡ್ತಾರೆ, ಮೂವಿ ರಿಲೇಟೆಡ್ ಆರ್ಟಿಕಲ್ಸ್ಗಳನ್ನೇ ಪಬ್ಲಿಷ್ ಮಾಡ್ತಾರೆ. ಸೊ ನೋಡ್ತಿರಬಹುದು ಈ ರಜನಿಕಾಂತ್ ಬಗ್ಗೆ ಆಗಿರ್ಬೋದು ಅಥವಾ ಹೊಸ ಮೂವಿ ಬರ್ತಾ ಇದ್ರೆ ಅದ್ರ ಬಗ್ಗೆ ಆರ್ಟಿಕಲ್ ಅನ್ನ ಪಬ್ಲಿಷ್ ಮಾಡ್ತಾರೆ. ಇವಾಗ ಫ್ರೆಂಡ್ಸ್ ಇವರು ಟ್ರಾಫಿಕ್ ಅನ್ನ ನಿಮಗೆ ತೋರಿಸ್ತೀನಿ. ಸೊ ನೋಡ್ತಿರಬಹುದು ಫ್ರೆಂಡ್ಸ್ ಇವರು ಟ್ರಾಫಿಕ್ ನೋಡಿ ಫ್ರೆಂಡ್ಸ್ ಎಷ್ಟು ಬರುತ್ತೆ ಪರ್ ಮಂತ್ ನೋಡ್ತಿರಬಹುದು. 17 million ಫ್ರೆಂಡ್ಸ್ ಪರ್ ಮಂತ್ ಟ್ರಾಫಿಕ್ ಇದೆ ಈ ವೆಬ್ಸೈಟ್ ಇಂದ. ಫ್ರೆಂಡ್ಸ್ ಇವರು ಏನಿಲ್ಲ ಅಂದ್ರೆ ಮಂತ್ಲಿ ಫ್ರೆಂಡ್ಸ್ ನಿಯರ್ಲಿ 20-30 lakh rupees ಈಸಿಲಿ ಅರ್ನ್ ಮಾಡ್ತಾರೆ. ಹಾಯ್, ಮೇ ಬಿ ನಿಮ್ಗೆ ಇದು ಮಾತು ಕೇಳಿ ನಿಮಗೆ ನಂಬಿಕೆ ಬರದೇ ಇರ್ಬೋದು. ಸೊ ಬಟ್ ಆಲ್ರೆಡಿ ಫ್ರೆಂಡ್ಸ್ ನ ಇದ್ರ ಮೇಲೆ ವೀಡಿಯೋಸ್ಗಳನ್ನ ಮಾಡಿದೀನಿ, ನಂದು ಅರ್ನಿಂಗ್ ಪ್ರೂಫ್ ಅನ್ನ ತೋರಿಸಿದೀನಿ, ನನಗೆ ಎಷ್ಟು ಟ್ರಾಫಿಕ್ ಬರುತ್ತೆ ಅದರಿಂದ ನಾನು ಎಷ್ಟು ಅರ್ನ್ ಮಾಡ್ತಿದ್ದೀನಿ ಹಾಗೂ ಇವ್ರಿಗೆ ಎಷ್ಟು ಟ್ರಾಫಿಕ್ ಬಂದರೆ ಎಷ್ಟು ಅರ್ನಿಂಗ್ ಮಾಡ್ಬೋದು ಅಂತ ನಿಮಗೆ ಒಂದು ಪ್ರಾಪರ್ ಆಗಿ ನಿಮಗೆ ವಿತ್ ಪ್ರಾಕ್ಟಿಕಲ್ ತೋರಿಸಿರುವಂತಹ ವೀಡಿಯೋಸ್ ಇದೆ. ಆ ವೀಡಿಯೋಸ್ಗಳನ್ನ ಹೋಗಿ ನೋಡಿ, ಅವಾಗಲೇ ಫ್ರೆಂಡ್ಸ್ ನಿಮಗೆ ಐಡಿಯಾ ಬರುತ್ತೆ. ಹಾಗೆ ಫ್ರೆಂಡ್ಸ್ ಇವಾಗ ನಿಮಗೆ ಇನ್ನೊಂದು ವೆಬ್ಸೈಟ್ ತೋರಿಸಿದೀನಿ. ಸೊ ನೋಡ್ತಿರಬಹುದು bollywoodlife.com ಅಂತ. ಸೊ ಇದೊಂದು ಕೂಡ ವೆಬ್ಸೈಟ್ ಇದೆ. ಇಲ್ಲಿ ಕೂಡ ಫ್ರೆಂಡ್ಸ್ ಇವ್ರೇನ್ ಮಾಡ್ತಾರೆ, ಮೂವೀಸ್ ಸ್ಟಾರ್ ರಿಲೇಟೆಡ್ ಆಗಿರ್ಬೋದು, ಮೂವಿ ರಿಲೇಟೆಡ್ ಆಗಿರ್ಬೋದು, ಆಕ್ಟರ್ಸ್ ರಿಲೇಟೆಡ್ ಇಲ್ಲಿ ಆರ್ಟಿಕಲ್ಗಳನ್ನ ಪಬ್ಲಿಷ್ ಮಾಡ್ತಾರೆ. ಸೊ ಇವಾಗ ಫ್ರೆಂಡ್ಸ್ ಇದ್ರ ಟ್ರಾಫಿಕ್ ಎಷ್ಟಿದೆ ಅಂತ ನಾವು ನೋಡೋಣ. ಸೊ ನೋಡ್ತಿರಬಹುದು ಫ್ರೆಂಡ್ಸ್ ಇದ್ರ ಟ್ರಾಫಿಕ್ ನೋಡಿ ಎಷ್ಟಿದೆ, 13 million ಟ್ರಾಫಿಕ್ ಬರ್ತದೆ. ಓಕೆ, ಸೊ ಯೋಚನೆ ಮಾಡಿ ಫ್ರೆಂಡ್ಸ್ ಎಷ್ಟೊಂದು ಇಲ್ಲಿ ಇವರಿಗೆ ಟ್ರಾಫಿಕ್ ಬರ್ತದೆ ಅಂತ. ಹಾಗೆ ಫ್ರೆಂಡ್ಸ್ ನಿಮಗೆ ಇಲ್ಲಿ ಇನ್ನೊಂದು ಎಕ್ಸಾಂಪಲ್ ತೋರಿಸಿದೀನಿ. ಸೊ ನೋಡ್ತಿರಬಹುದು ಹಂಗಾಮ ಅಂತ, ಇದು ಎಲ್ಲರೂ ಕೇಳಿರ್ಬೋದು, ಇದು ಕೂಡ ತುಂಬಾ ಪಾಪ್ಯುಲರ್ ಆಗಿರುವಂತಹ ವೆಬ್ಸೈಟ್ ಇದೆ. ಸೊ ಇವಾಗ ಫ್ರೆಂಡ್ಸ್ ಇದಕ್ಕೆ ಎಷ್ಟು ಟ್ರಾಫಿಕ್ ಬರುತ್ತೆ ಅಂತ ನೋಡೋಣ. ಸೊ ಇದ್ರ ಬಗ್ಗೆ ನೋಡೋದ್ರೆ, ಸೊ ನೋಡ್ತಿರಬಹುದು ಫ್ರೆಂಡ್ಸ್ ಮಂತ್ಲಿ ಇದಕ್ಕೆ ಎಷ್ಟು ಟ್ರಾಫಿಕ್ ಬರುತ್ತೆ, 6 million ಮಂತ್ಲಿ ಟ್ರಾಫಿಕ್ ಬರುತ್ತೆ. ಸೊ ನೋಡ್ತಿರಲ್ಲ ಫ್ರೆಂಡ್ಸ್ ಇಲ್ಲಿ ಮೂವಿ ರಿಲೇಟೆಡ್ ಆಗಿರ್ಬೋದು ಅಥವಾ ಸ್ಟಾರು ಆಕ್ಟರ್ಸ್ ರಿಲೇಟೆಡ್ ಇಲ್ಲಿ ಆರ್ಟಿಕಲ್ಗಳನ್ನ ಪೋಸ್ಟ್ ಮಾಡಿ ಎಷ್ಟೊಂದು ಇವರು ಟ್ರಾಫಿಕ್ ಅನ್ನ ಪಡಿತಾರೆ ಹಾಗೂ ಎಷ್ಟೊಂದು ಇಲ್ಲಿ ಇವರು ಅರ್ನಿಂಗ್ ಮಾಡ್ತಾರೆ ಅಂತ. ಸೊ ಇದರಲ್ಲಿ ಫ್ರೆಂಡ್ಸ್ ನಿಮಗೆ ಕೇವಲ 0.1% ಟ್ರಾಫಿಕ್ ಬಂತು ಅಂತ ಅನ್ಕೊಳ್ಳಿ, ಈಸಿಲಿ ಫ್ರೆಂಡ್ಸ್ ನೀವು ಪರ್ ಮಂತ್ 50,000 ಹಿಡಿದು 1 lakh ನೀವು ಅರ್ನಿಂಗ್ಸ್ ಅನ್ನ ಮಾಡಬಹುದು. ನಾನು ನಿಮಗೆ ಹೇಳ್ತಿರೋದು ಇಲ್ಲಿ ಮಿಲಿಯನ್ ಗಟ್ಟಲೆ ಟ್ರಾಫಿಕ್ ಬರೋದು ಬೇಡ, ನಿಮಗೆ ಕೇವಲ 50,000-1 lakh ವ್ಯೂಸ್ ಬಂದ್ರೆ ಸಾಕು ಫ್ರೆಂಡ್ಸ್, ನೀವು ಈಸಿಲಿ 2 lakh rupees ಇಲ್ಲಿಂದ ನೀವು ಅರ್ನಿಂಗ್ಸ್ ಅನ್ನ ಮಾಡ್ತೀರಾ, 110% ನೀವು ಅರ್ನಿಂಗ್ ಮಾಡ್ತೀರಾ. ಓಕೆ, ಇವಾಗ ಫ್ರೆಂಡ್ಸ್ ಕನ್ನಡದಲ್ಲಿ ಕೂಡ ಜನ ಈ ರೀತಿ ಕೆಲಸ ಮಾಡ್ತಿದ್ದಾರೆ, ಅದ್ರ ಪ್ರೂಫ್ ಅನ್ನು ಕೂಡ ನಿಮಗೆ ತೋರಿಸಿದೀನಿ. ಸೊ ನೋಡ್ತಿರಬಹುದು ಫ್ರೆಂಡ್ಸ್ ಮತ್ತೆ ನಾನು ಅದೇ ವೆಬ್ಸೈಟ್ ಅಲ್ಲಿ ಬಂದಿದ್ದೀನಿ. ಸೊ ಇಲ್ಲಿಂದ ಫ್ರೆಂಡ್ಸ್ ನೋಡ್ತಿರಬಹುದು ಸಿನಿಮಾ ಅಂತ ಕನ್ನಡದಲ್ಲಿ ಇದೆ, ನಾನು ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ ಇವಾಗ. ಓಕೆ, ಸೊ ಮೊದಲೇ ಕ್ಲೋಸ್ ಮಾಡೋಣ. ಸೊ ನೋಡ್ತಿರಬಹುದು ನಿಮ್ಮ ಮುಂದೆ ಇಲ್ಲಿ ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇದೆ. ಓಕೆ, ನೆಕ್ಸ್ಟ್ ನೋಡ್ತಿರಬಹುದು ಫ್ರೆಂಡ್ಸ್ ಇಲ್ಲಿ ಇವಾಗ ನಾನು ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸಪೋಸ್ ಅನ್ಕೊಳ್ಳಿ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ಅಂತ ಅನ್ಕೊಳ್ಳಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಮ್ಮ ಹತ್ರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ, ಸಂಜೆ ವಾಣಿ ಅಂತ. ಸೊ ನೋಡ್ತಿರಬಹುದು ಫ್ರೆಂಡ್ಸ್ ಇಲ್ಲಿ ಕೂಡ ಇವರು ಸೇಮ್ ಕಂಟೆಂಟ್ ಮೇಲೆ, ಸೇಮ್ ಟಾಪಿಕ್ ಮೇಲೆ ಅಥವಾ ಸೇಮ್ ನೀಶ್ ಮೇಲೆ ಕೆಲಸ ಮಾಡ್ತಿದ್ದಾರೆ. ಸೊ ನೋಡ್ತಿರಬಹುದು ಇದು ಮೂವಿ ರಿಲೇಟೆಡ್ ಇದೆ, ಮೂವಿ ಸ್ಟಾರ್ ರಿಲೇಟೆಡ್ ಇಲ್ಲಿ ಇವರು ಆರ್ಟಿಕಲ್ಗಳನ್ನ ಬರೀತಿದ್ದಾರೆ. ಸೊ ಹಾಗೂ ಫ್ರೆಂಡ್ಸ್ ಇಲ್ಲಿ ನೋಡ್ತಿರಬಹುದು ಇವಾಗ ಇವ್ರದ್ದು ವೆಬ್ಸೈಟ್ ನಿಮಗೆ ಡೊಮೇನ್ ತೋರಿಸ್ತೀನಿ, sanjaywani.com ಅಂತ ಇವ್ರದ್ದು ವೆಬ್ಸೈಟ್ ಇದೆ. ಓಕೆ, ಸೊ ನಿಮಗೆ ಗೊತ್ತಿರಬಹುದು ಅಂತ ಅನ್ಕೋತೀನಿ. ಹಾಗೂ ಫ್ರೆಂಡ್ಸ್ ಇದಕ್ಕೆ ನೋಡೋಣ ಇವಾಗ ಎಷ್ಟು ಇವರಿಗೆ ಟ್ರಾಫಿಕ್ ಬರ್ತದೆ ಅಂತ. ಸೊ ಇದ್ರ ಬಗ್ಗೆ ಫ್ರೆಂಡ್ಸ್ ಇವಾಗ ನಾವು ನೋಡೋದಾದ್ರೆ, ಸೊ ನೋಡ್ತಿರಬಹುದು ಫ್ರೆಂಡ್ಸ್ ಇದಕ್ಕೆ ಎಷ್ಟು ಟ್ರಾಫಿಕ್ ಬರ್ತದೆ, ಮಂತ್ಲಿ ವಿಸಿಟರ್ಸ್ ಎಷ್ಟಿದ್ದಾರೆ ಫ್ರೆಂಡ್ಸ್, ಆಲ್ಮೋಸ್ಟ್ 2 lakh ಮಂತ್ಲಿ ವಿಸಿಟರ್ಸ್ ಬರ್ತಿದ್ದಾರೆ. ಸೊ ನೋಡ್ತಿರಬಹುದು ಫ್ರೆಂಡ್ಸ್ ಇಲ್ಲಿ ಅಡ್ವರ್ಟೈಸ್ಮೆಂಟ್ಗಳು ಕೂಡ ಬರ್ತದೆ. ಸೊ ನೋಡ್ತಿದ್ರ ಇದೆಲ್ಲ ಅಡ್ವರ್ಟೈಸ್ಮೆಂಟ್ ಬರ್ತದೆ. ಓಕೆ, ಸೊ ನೋಡಿ ಇದು ನೋಡ್ತಿರಬಹುದು ಗೂಗಲ್ ಇಂದಾನೆ ಅಡ್ವರ್ಟೈಸ್ಮೆಂಟ್ ಬರ್ತದೆ. ಸೊ ಇಲ್ಲಿಂದ ಫ್ರೆಂಡ್ಸ್ ಇವರು ಅರ್ನಿಂಗ್ ಮಾಡ್ತಿದ್ದಾರೆ ವಿತ್ ಪ್ರೂಫ್ ನಿಮಗೆ ತೋರಿಸ್ತೀನಿ. ಸೊ ಕನ್ನಡದಲ್ಲಿ ಕೂಡ ಫ್ರೆಂಡ್ಸ್ ಅದು ಪಾಸಿಬಲ್ ಇದೆ, ಕನ್ನಡದಲ್ಲಿ ಕೂಡ ತುಂಬಾ ಜನ ಇದಾರೆ ಈ ಟಾಪಿಕ್ ಮೇಲೆ ಕೆಲಸ ಮಾಡ್ತಿದ್ದಾರೆ. ಸೊ ನೀವು ಕೂಡ ಫ್ರೆಂಡ್ಸ್ ಈಸಿಲಿ ಕೆಲಸ ಮಾಡಬಹುದು. ಓಕೆ ಓಕೆ, ಹಾಗೆ ಫ್ರೆಂಡ್ಸ್ ಇಲ್ಲಿ ಕನ್ನಡದಲ್ಲಿ ನಿಮಗೆ ಇನ್ನೂ ಕೆಲವೊಂದಿಷ್ಟು ನ್ಯೂಸ್ಗಳನ್ನ ತೋರಿಸ್ತೀನಿ. ಸೊ ನೋಡ್ತಿರಬಹುದು ಫ್ರೆಂಡ್ಸ್ ಇದು ಕೂಡ tv9kannada.com ಅಂತಿದೆ. ಓಕೆ, ಸೊ ನಿಮಗೆ ಗೊತ್ತೇ ಇರಬಹುದು. ಸೊ ಇದ್ರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇವರು ಕೂಡ ಇಲ್ಲಿ ಇದೇ ರೀತಿ ವರ್ಕ್ ಮಾಡ್ತಿದ್ದಾರೆ. ಓಕೆ, ಮೂವಿ ರಿಲೇಟೆಡ್ ಫ್ರೆಂಡ್ಸ್ ಇಲ್ಲಿ ಆರ್ಟಿಕಲ್ಗಳನ್ನ ಬರೀತಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್ ಎಷ್ಟು ಈಸಿ ಇದೆ ಅಂತ. ಸೊ ಈ ರೀತಿ ಫ್ರೆಂಡ್ಸ್ ನೀವು ಕೂಡ ಆರ್ಟಿಕಲ್ಗಳನ್ನ ಬರೀಬಹುದು. ಸೊ ಸಿಂಪಲ್ ಕಾಪಿ ಪೇಸ್ಟ್ ವರ್ಕ್ ಅಂತ ಹೇಳ್ಬೋದು. ಸೊ ಹೇಗೆ ಕೆಲಸ ಮಾಡೋದು ಅಂತ ಕೂಡ ನಿಮ್ಗೆ ಹೇಳ್ತೀನಿ. ಇದ್ರ ಬಗ್ಗೆ ವರಿ ಮಾಡಕ್ ಹೋಗ್ಬಿಡಿ. ಸೊ ಇವಾಗ ಇವರು ಟ್ರಾಫಿಕ್ ನೋಡೋಣ ಎಷ್ಟು ಇವರಿಗೆ ಟ್ರಾಫಿಕ್ ಬರುತ್ತೆ ಅಂತ. ಸೊ ನೋಡ್ತಿರಬಹುದು ಫ್ರೆಂಡ್ಸ್ ಇವರಿಗೆ ಟ್ರಾಫಿಕ್ ನೋಡಿ ಫ್ರೆಂಡ್ಸ್ ಎಷ್ಟು ಬರುತ್ತೆ ಪರ್ ಮಂತ್. 3.5 million ಫ್ರೆಂಡ್ಸ್ ಮಂತ್ಲಿ ವಿಸಿಟರ್ಸ್ ಅದರ ಈ ವೆಬ್ಸೈಟ್ ಮೇಲೆ. ಸೊ ಯೋಚನೆ ಮಾಡಿ ಫ್ರೆಂಡ್ಸ್ ಇಲ್ಲಿ ಎಷ್ಟೊಂದು ಇವರು ಅರ್ನಿಂಗ್ ಮಾಡ್ತಾ ಇರಬಹುದು ಅಂತ. ಓಕೆ, ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ಇವಾಗ ನಿಮ್ಗೆ ಒಂದು ಕ್ಲಿಯರ್ ಐಡಿಯಾ ಬಂದಿದೆ. ಸೊ ಜನ ಯಾವ ರೀತಿ ವೆಬ್ಸೈಟ್ಗಳನ್ನ ಕ್ರಿಯೇಟ್ ಮಾಡ್ತಿದ್ದಾರೆ, ಹೇಗೆ ಅರ್ನಿಂಗ್ ಮಾಡ್ತಿದ್ದಾರೆ ಅಂತ. ಸೊ ಇವತ್ತು ಫ್ರೆಂಡ್ಸ್ ನಿಮಗೆ ಈ ರೀತಿ ನೀವು ಕೆಲಸ ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ, ಹೇಗೆ ನೀವು ಪ್ರಾಪರ್ ಆಗಿ ಕಾಪಿ ಪೇಸ್ಟ್ ಮಾಡೋದು ಅಂತ ಹೇಳ್ತಿದ್ದೀನಿ, ಹಾಗೂ ಹೇಗೆ ನೀವು ಆನ್ ಪೇಜ್ SEO ಮಾಡೋದು ಅಂತ ಕೂಡ ಹೇಳ್ತಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್ ಇಲ್ಲಿ ಒಂದು ನಾರ್ಮಲ್ ಬ್ಲಾಗ್ ಏನಿರುತ್ತೆ ಹಾಗೂ ಇದೇನು ಮೂವಿ ನ್ಯೂಸ್ ರಿಲೇಟೆಡ್ ಬ್ಲಾಗ್ ಇರುತ್ತಲ್ಲ, ಇದರಲ್ಲಿ ಎರಡರಲ್ಲಿ ಏನು ಡಿಫ್ರೆನ್ಸ್ ಇರುತ್ತೆ ಅಂತ ಹೇಳ್ತಿದ್ದೀನಿ. ಸೊ ಯಾವಾಗ ನೀವು ಒಂದು ನಾರ್ಮಲ್ ಬ್ಲಾಗ್ ಅನ್ನ ಬರ್ತಿರಲ್ಲ, ಸೊ ಅದರಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಮೊದಲಿಗೆ ಟಾಪಿಕ್ ಅನ್ನ ರಿಸರ್ಚ್ ಮಾಡಬೇಕಾಗುತ್ತೆ, ಕೀವರ್ಡ್ ರಿಸರ್ಚ್ ಮಾಡಬೇಕಾಗುತ್ತೆ, ಆನಂತರ ಅದು ಪ್ರಾಪರ್ ಆಗಿ ನೀವು SEO ಅನ್ನ ಮಾಡಬೇಕಾಗುತ್ತೆ, ಆನಂತರ ಫ್ರೆಂಡ್ಸ್ ಅದೆಲ್ಲ ಪ್ರಾಪರ್ ಇದ್ದು ನೀವೆಲ್ಲ ಸರಿಯಾಗಿ ಕೆಲಸ ಮಾಡಿದ್ರ ಅಂತ ಅನ್ಕೊಳ್ಳಿ, ಆನಂತರ ಎಲ್ಲೋ ಒಂದು ಕಡೆ ಹೋಗಿದ್ದು ರ್ಯಾಂಕ್ ಆಗುತ್ತೆ. ಬಟ್ ಇಲ್ಲಿ ಫ್ರೆಂಡ್ಸ್ ನೀವೇನಾದ್ರು ನೋಡ್ತಾ ಇದ್ರೆ ಬಾಲಿವುಡ್
ವೈರಲ್ ಕಂಟೆಂಟ್ ಇರುತ್ತೆ ಫ್ರೆಂಡ್ಸ್, ಅದು ಬೇಗನೆ ವೈರಲ್ ಆಗಿಬಿಡುತ್ತೆ. ಓಕೆ, ಸೊ ಹಾಗೂ ಫ್ರೆಂಡ್ಸ್, ಇಲ್ಲಿ ಇವರು ಯಾಕೆ ಅಷ್ಟೊಂದು ಜಾಸ್ತಿ ಕಾನ್ಸಂಟ್ರೇಟ್ ಎಸ್ ಯು ಮೇಲೆ ಮಾಡೋದಿಲ್ಲ ಅಂದರೆ, ಯಾಕಂದರೆ ಫ್ರೆಂಡ್ಸ್ ಇವ್ರ ಹತ್ರ ಆಲ್ರೆಡಿ ಅಷ್ಟು ಟ್ರಾಫಿಕ್ ಬರುತ್ತೆ. ಇವರು ಜಸ್ಟ್ ಒಂದು ಆರ್ಟಿಕಲ್ ಪಬ್ಲಿಷ್ ಮಾಡಿದ್ರು ಅಂತ ಅನ್ಕೊಳ್ಳಿ, ಎಷ್ಟು ಆಲ್ರೆಡಿ ಆಟೋಮೆಟಿಕ್ ಟ್ರಾಫಿಕ್ ಬರುತ್ತೆ ಆಲ್ರೆಡಿ, ಅವ್ರ ಹತ್ರ ಜನ ಇದ್ದಾರೆ. ಸೊ ಹಾಗಾಗಿ ಫ್ರೆಂಡ್ಸ್ ಇವರು ಜಾಸ್ತಿ ಎಸ್ ಯು ಮೇಲೆ ಕಾನ್ಸಂಟ್ರೇಟ್ ಮಾಡೋದಿಲ್ಲ. ಬಟ್ ಇದೇ ಫ್ರೆಂಡ್ಸ್ ನಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಸೊ ಅದೇನಪ್ಪ ಅಂದರೆ ನಾವೇನು ಮಾಡಬೇಕಾಗುತ್ತೆ, ಇಲ್ಲಿ ಒಂದು ಸ್ವಲ್ಪ ನಾವು ಎಸ್ ಯು ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ವಿ ಅಂತ ಅನ್ಕೊಳ್ಳಿ, ಸ್ವಲ್ಪ ನೀವು ಎಸ್ ಯು ಮಾಡಿದ್ರೆ ಸಾಕು ನಿಮ್ದು ಆರ್ಟಿಕಲ್ ಬೇಗನೆ ರ್ಯಾಂಕ್ ಆಗುತ್ತೆ. ಅದು ಹೇಗೆ ಮಾಡೋದು ಅಂತ ಕೂಡ ನಿಮಗೆ ಹೇಳ್ತಿದ್ದೀನಿ, ವರಿ ಮಾಡಕ್ಕೆ ಹೋಗ್ಬಿಡಿ. ಓಕೆ, ಸೊ ಇವಾಗ ಫ್ರೆಂಡ್ಸ್ ನಿಮಗೆ ಹೇಳ್ತಿದ್ದೀನಿ ಹೇಗೆ ನೀವು ಈ ರೀತಿ ಆರ್ಟಿಕಲ್ಗಳನ್ನ ಬರೆಯೋದು, ಹೇಗೆ ನೀವು ಕಾಪಿ ಪೇಸ್ಟ್ ಮಾಡೋದು, ಹಾಗೂ ಹೇಗೆ ಎಸ್ ಯು ಮಾಡೋದು ಅಂತ ನಿಮಗೆ ಹೇಳ್ತಿದ್ದೀನಿ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ಇಲ್ಲಿ ನಿಮ್ದು ಆರ್ಟಿಕಲ್ ವೈರಲ್ ಆಗಬೇಕು ಅಂದರೆ ಅದಕ್ಕೋಸ್ಕರ ನಮಗೆ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಹೇಳ್ತಿದ್ದೀನಿ. ಇದು ಫ್ರೆಂಡ್ಸ್ ತುಂಬಾ ಕೇರ್ಫುಲ್ಲಾಗಿ ನೀವು ಫಾಲೋ ಮಾಡಿ. ಓಕೆ, ಫಸ್ಟ್ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ನಿಮಗೆ ಏನು ಮಾಡಬೇಕಾಗುತ್ತೆ, ಮೊದಲಿಗೆ ವೈರಲ್ ನ್ಯೂಸ್ ಮೇಲೆ ನಿಮಗೆ ಆರ್ಟಿಕಲ್ಗಳನ್ನ ಬರೀಬೇಕಾಗುತ್ತೆ. ವೈರಲ್ ನ್ಯೂಸ್ ಅಂದ್ರೆ ನಾ ಕೇವಲ ನಿಮಗೆ ಮೂವಿ ರಿಲೇಟೆಡ್ ಹೇಳ್ತಾ ಇರೋದು. ಸೊ ಅದು ನಿಮಗೆ ಹೇಗೆ ಗೊತ್ತಾಗುತ್ತೆ, ಅದು ನಿಮಗೆ ಎಲ್ಲಿಂದ ಸಿಗುತ್ತೆ ಅಂದರೆ ನೀವೇನು ಮಾಡಬೇಕಾಗುತ್ತೆ, ಇವಾಗ ನಾನು ನಿಮಗೆ ಇಲ್ಲಿ ವೆಬ್ಸೈಟ್ಗಳು ತರಿಸೋದಿಲ್ಲ, ಈ ರೀತಿ ಫ್ರೆಂಡ್ಸ್ ನಿಮಗೆ ಗೂಗಲಲ್ಲಿ ವೆಬ್ಸೈಟ್ಗಳನ್ನ ಸರ್ಚ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನಾನು ಇದನ್ನ ಸರ್ಚ್ ಮಾಡಿದ್ದೀನಿ. ಓಕೆ, ಸೊ ಈ ರೀತಿ ವೆಬ್ಸೈಟ್ಗಳಿಗೆ ಫ್ರೆಂಡ್ಸ್ ನಿಮಗೆ ಫಾಲೋ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ಇವರು ಯಾವುದಾದ್ರು ಒಂದು ಹೊಸ ಆರ್ಟಿಕಲ್ ಬರೆದ್ರು ಅಂತ ಅನ್ಕೊಳ್ಳಿ, ಅದ್ರ ಮೇಲೆ ಫ್ರೆಂಡ್ಸ್ ನಿಮಗೆ ಬೇಗ ಆಗಿ ಒಂದು ಆರ್ಟಿಕಲ್ನ ಬರೆದು ಅದು ನಿಮಗೆ ಪಬ್ಲಿಷ್ ಮಾಡಬೇಕಾಗುತ್ತೆ. ಇಲ್ಲಿ ಫ್ರೆಂಡ್ಸ್ ನಿಮ್ಮ ಹತ್ರ ಹಲವಾರು ವೆಬ್ಸೈಟ್ಗಳು ನೋಡೋ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ ಫ್ರೆಂಡ್ಸ್, ಇವಾಗ ನೀವು ಇದೇ ವೆಬ್ಸೈಟ್ ಎಕ್ಸಾಂಪಲ್ ತಗೊಳ್ಳಿ. ಸೊ ಇದರಲ್ಲಿ ಫ್ರೆಂಡ್ಸ್ ಏನಾಗುತ್ತೆ, ಇಲ್ಲಿ ಬಂದು ಫ್ರೆಂಡ್ಸ್ ನೀವು ನೋಡಿದ್ರೆ ಪ್ರತಿಯೊಂದು ವೆಬ್ಸೈಟ್ ಲಿಂಕ್ ಫ್ರೆಂಡ್ಸ್ ನಿಮಗೆ ಇದೇ ಒಂದು ವೆಬ್ಸೈಟ್ ಅಲ್ಲಿ ನೋಡೋಕೆ ಸಿಗುತ್ತೆ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ಜನ ಇದರಲ್ಲಿ ಅಷ್ಟೊಂದು ಬರ್ತಾ ಇದ್ದಾರೆ, ಅಷ್ಟೊಂದು ಇವರಿಗೆ ವಿಸಿಟರ್ಸ್ ಬರ್ತಾ ಇದ್ದಾರೆ, ಅಷ್ಟೊಂದು ಟ್ರಾಫಿಕ್ ಅವರಿಗೆ ಸಿಗ್ತದೆ. ಇದೊಂದು ಪ್ಲಸ್ ಪಾಯಿಂಟ್ ಇದೆ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ನೀವು ಬಂದು ನೋಡಿದ್ರೆ ಇಲ್ಲಿ ನಿಮಗೆ ಪ್ರತಿಯೊಂದು ವೆಬ್ಸೈಟ್ ಲಿಂಕ್ ನಿಮಗೆ ನೋಡೋಕೆ ಸಿಗುತ್ತೆ. ಈ ವೆಬ್ಸೈಟ್ ಗಳಿಗೆ ಫ್ರೆಂಡ್ಸ್ ನೀವು ಫಾಲೋ ಮಾಡೋಕೆ ಶುರು ಮಾಡಿ. ಫಾಲೋ ಮಾಡಿದ ನಂತರ ಅವರೊಂದು ನ್ಯೂಸ್ ಲೆಟರ್ ಅಂತ ಇರುತ್ತೆ. ಸೊ ಅಲ್ಲಿ ಫ್ರೆಂಡ್ಸ್ ನೀವು ಸಬ್ಸ್ಕ್ರೈಬರ್ ಆದ್ರೆ ಅಂತ ಅನ್ಕೊಳ್ಳಿ ಫ್ರೀಯಲ್ಲಿ. ಸೊ ಅವ್ರು ಏನೇ ಹೊಸ ಆರ್ಟಿಕಲ್ ನ ಪಬ್ಲಿಷ್ ಮಾಡಿರ್ತಾರಲ್ಲ ಅದು ಫ್ರೆಂಡ್ಸ್ ನಿಮಗೆ ಇಮೇಲ್ ಮುಖಾಂತರ ನೋಟಿಫಿಕೇಶನ್ ಬರುತ್ತೆ. ಅಲ್ಲಿಂದ ಫ್ರೆಂಡ್ಸ್ ನನ್ನ ನೋಡಿಕೊಂಡು ಅದ್ರ ಮೇಲೆ ಫ್ರೆಂಡ್ಸ್ ನೀವು ಆರ್ಟಿಕಲ್ ನ ಬರೋಕೆ ಸ್ಟಾರ್ಟ್ ಮಾಡಬಹುದು. ಇದರಿಂದ ಏನು ಪ್ಲಸ್ ಪಾಯಿಂಟ್ ಆಗುತ್ತೆ, ಬೇಗ ನಿಮ್ದು ಆರ್ಟಿಕಲ್ ರ್ಯಾಂಕ್ ಆಗುತ್ತೆ. ಸೊ ಹೀಗಾಗಿ ಫ್ರೆಂಡ್ಸ್ ನೀವು ಯಾವತ್ತು ಟ್ರೈ ಮಾಡ್ತಾರೆ ಎಷ್ಟು ಬೇಗ ಸಾಧ್ಯ ಆಗುತ್ತೆ ಅಷ್ಟು ಬೇಗ ನೀವು ವೈರಲ್ ಟಾಪಿಕ್ ಮೇಲೆ ಆರ್ಟಿಕಲ್ ನ ಬರೆದು ಪಬ್ಲಿಷ್ ಮಾಡೋಕೆ ಟ್ರೈ ಮಾಡಿ. ಓಕೆ, ಸೊ ಇದರಿಂದ ಫ್ರೆಂಡ್ಸ್ ನಿಮಗೆ ಬೇಗ ವ್ಯೂಸ್ ಸಿಗುತ್ತೆ, ಬೇಗ ನಿಮ್ದು ಆರ್ಟಿಕಲ್ ರ್ಯಾಂಕ್ ಆಗುತ್ತೆ. ಸೊ ಇದು ಫಸ್ಟ್ ಟಿಪ್. ಓಕೆ, ಸೊ ಇವಾಗ ಫ್ರೆಂಡ್ಸ್ ನೆಕ್ಸ್ಟ್ ಟಿಪ್ ಬಗ್ಗೆ ಮಾತಾಡಬೇಕು ಅಂದ್ರೆ, ನೀವೇನು ಮಾಡಿ ಫ್ರೆಂಡ್ಸ್, ಎಷ್ಟು ಜನ ಆಕ್ಟರ್ಸ್ ಇದಾರಲ್ಲ, ಬಾಲಿವುಡ್ ಆಗಿರ್ಬೋದು, ಹಾಲಿವುಡ್ ಆಗಿರ್ಬೋದು, ಟಾಲಿವುಡ್ ಆಗಿರ್ಬೋದು, ಅವ್ರದ್ದು ಸೋಷಿಯಲ್ ಮೀಡಿಯಲ್ಲಿ ಫಾಲೋ ಮಾಡಿ. ಅವ್ರ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಅಲ್ಲಿ ಫ್ರೆಂಡ್ಸ್ ಅವ್ರಿಗೆ ಫಾಲೋ ಮಾಡಿ. ಅವರು ಏನಾದರೂ ಒಂದು ಹೊಸ ಪೋಸ್ಟ್ ಅಪ್ಲೋಡ್ ಮಾಡಿದ್ರೆ ಅಂತ ಅನ್ಕೊಳ್ಳಿ, ಅದ್ರ ಮೇಲೆ ಫ್ರೆಂಡ್ಸ್ ನೀವು ಆರ್ಟಿಕಲ್ಗಳನ್ನ ಬರೆಯೋಕೆ ಶುರು ಮಾಡಬಹುದು. ಅದರಿಂದ ಕೂಡ ಫ್ರೆಂಡ್ಸ್ ನಿಮಗೆ ತುಂಬಾ ಒಳ್ಳೆ ಟ್ರಾಫಿಕ್ ಸಿಗುತ್ತೆ, ಹಾಗೂ ಬೇಗನೆ ಗೂಗಲಲ್ಲಿ ನೀವು ರ್ಯಾಂಕ್ ಆಗ್ತೀರಾ. ಇವಾಗ ಫ್ರೆಂಡ್ಸ್ ನಿಮಗೆ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ, ಸೊ ನೋಡ್ತಾ ಇರ್ಬೋದು ಇಲ್ಲಿ ನೀವು ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಡೆಫಿನೆಟ್ಲಿ ಫ್ರೆಂಡ್ಸ್ ಇವರು ಕೂಡ ಅದೇ ರೀತಿ ವರ್ಕ್ ಮಾಡ್ತಿದ್ರೆ ನಿಮಗೆ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಒಬ್ರು ಇವರು ಆಕ್ಟರ್ ಇದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ಇವರು ಏನು ಪೋಸ್ಟ್ ಮಾಡಿರ್ತಾರಲ್ಲ, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಸ್ಗಳನ್ನ ಪೋಸ್ಟ್ ಮಾಡಿರ್ತಾರಲ್ಲ, ಅದ್ರ ಮೇಲೆ ಫ್ರೆಂಡ್ಸ್ ಇವರು ಆರ್ಟಿಕಲ್ ಅನ್ನ ಬರೋಕೆ ಶುರು ಮಾಡ್ತಾರೆ. ಅದನ್ನ ತಗೊಂಡು ಅದ್ರ ಮೇಲೆ ಆರ್ಟಿಕಲ್ ಅನ್ನ ಬರೋಕೆ ಶುರು ಮಾಡ್ತಾರೆ. ಸೊ ಟೈಟಲ್ ಇಂದಲೇ ಫ್ರೆಂಡ್ಸ್ ನಿಮಗೆ ಗೊತ್ತಾಗುತ್ತೆ. ಓಕೆ, ಅವರು ವೀಡಿಯೋ ಮಾಡಿರ್ತಾರೆ ಅಂತ ಅನ್ಕೊಳ್ಳಿ, ಅಥವಾ ಅವರು ಫೋಟೋಸ್ ಅನ್ನ ಅಪ್ಲೋಡ್ ಮಾಡಿದ್ರೆ ಅದ್ರ ಮೇಲೆ ಫ್ರೆಂಡ್ಸ್ ನೀವು ಒಂದು ಆರ್ಟಿಕಲ್ ಅನ್ನ ಬರಿಬಹುದು. ಓಕೆ, ಸೊ ಈ ರೀತಿ ಕೂಡ ಫ್ರೆಂಡ್ಸ್ ನಿಮ್ದು ಆರ್ಟಿಕಲ್ ಬೇಗನೆ ವೈರಲ್ ಆಗುತ್ತೆ, ಹಾಗೂ ನಿಮಗೆ ಇಲ್ಲಿ ಒಂದು ಕಂಟೆಂಟ್ ಸಿಕ್ಕಂಗಾಗುತ್ತೆ. ಓಕೆ, ಸೊ ಗೊತ್ತಿತ್ತಾ ಫ್ರೆಂಡ್ಸ್, ಇಲ್ಲಿ ಜನ ನೋಡಿ ಯಾವ ರೀತಿ ವರ್ಕ್ ಮಾಡಿದ್ರೆ ವಿತ್ ಪ್ರೂಫ್ ನಮಗೆ ತೋರಿಸ್ತೀನಿ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್, ಇವಾಗ ನಿಮಗೆ ಇನ್ನೊಂದು ಟಿಪ್ ಹೇಳಬೇಕು ಅಂದ್ರೆ, ಇಲ್ಲಿ ಫ್ರೆಂಡ್ಸ್ ನೀವು ವೆಬ್ ಸ್ಟೋರೀಸ್ ಗಳನ್ನ ಕ್ರಿಯೇಟ್ ಮಾಡಬಹುದು. ವೆಬ್ ಸ್ಟೋರೀಸ್ ಅಂದ್ರೇನು ಅದು ಕೂಡ ನಿಮ್ಗೆ ಹೇಳ್ತೀನಿ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇವಾಗ ಇದರದೇ ಒಂದು ಎಕ್ಸಾಂಪಲ್ ತೋರಿಸ್ತೀನಿ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇವರು ಇಲ್ಲಿ ನೋಡಿ ವೆಬ್ ಸ್ಟೋರೀಸ್ ಅಂತ ನಿಮಗೆ ಒಂದು ಆಪ್ಷನ್ ಹುಡುಕ್ ಸಿಗುತ್ತೆ. ಸೊ ಸಿಂಪ್ಲಿ ಫ್ರೆಂಡ್ಸ್ ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿ ಫ್ರೆಂಡ್ಸ್ ಇವರು ಏನು ಮಾಡ್ತಾರೆ, ವೆಬ್ ಸ್ಟೋರೀಸ್ ಗಳನ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಎಷ್ಟೊಂದು ಇಲ್ಲಿ ಇವರು ವೆಬ್ ಸ್ಟೋರೀಸ್ ಗಳನ್ನ ಕ್ರಿಯೇಟ್ ಮಾಡಿದ್ರೆ ಅಂತ. ಇದರಿಂದ ಕೂಡ ಫ್ರೆಂಡ್ಸ್ ನಿಮಗೆ ತುಂಬಾ ಒಳ್ಳೆ ಟ್ರಾಫಿಕ್ ನೋಡೋಕೆ ಸಿಗುತ್ತೆ, ತುಂಬಾ ಒಳ್ಳೆ ರೀಚ್ ಸಿಗುತ್ತೆ ನಿಮ್ಮ ವೆಬ್ಸೈಟ್ ಮೇಲೆ. ಓಕೆ, ಸೊ ಇವಾಗ ಫ್ರೆಂಡ್ಸ್ ಎಕ್ಸಾಂಪಲ್ ನಿಮಗೆ ಹೇಳ್ತಾ ವೆಬ್ ಸ್ಟೋರಿ ಅಂದ್ರೆ ಏನಿರುತ್ತೆ ಅಂತ ಹೇಳ್ತೀನಿ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡಿದೆ ಅಂತ ಅನ್ಕೊಳ್ಳಿ. ಇವಾಗ ಈ ಪರ್ಟಿಕ್ಯುಲರ್ ಆಕ್ಟರ್ ಮೇಲೆ ಇವನು ಯಾವ ಮೂವಿ ಎಷ್ಟು ಬಾಕ್ಸ್ ಆಫೀಸ್ ಮೇಲೆ ರೆಕಾರ್ಡ್ ಮಾಡಿದೆ ಅಂತ ಇವರು ತೋರಿಸಿದ್ದಾರೆ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇದೊಂದು ಸೀತಾರಾಮನ್ ಅಂತ ಒಂದು ಮೂವಿ ಇದೆ, ಎಷ್ಟು ರೆಕಾರ್ಡ್ ಮಾಡ್ತು, ಎಷ್ಟು ಅರ್ನಿಂಗ್ ಮಾಡಿದೆ ಅಂತ ಇಲ್ಲಿ ತೋರಿಸ್ತಿದೆ. ಸೊ ನೋಡ್ತಾ ಇರಬಹುದು ಈ ರೀತಿ ಫ್ರೆಂಡ್ಸ್ ನಿಮಗೆ ವೆಬ್ ಸ್ಟೋರೀಸ್ ಗಳನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಸೊ ನೋಡಿ ಫ್ರೆಂಡ್ಸ್ ಎಷ್ಟು ಸಿಂಪಲ್ ಇದೆ, ಒಂದು ವಿಡಿಯೋ ಫಾರ್ಮೆಟ್ ಅಲ್ಲಿ ಇವರು ಒಂದು ವೆಬ್ ಸ್ಟೋರಿನ ಕ್ರಿಯೇಟ್ ಮಾಡಿಕೊಂಡು ಇಲ್ಲಿಂದ ಫ್ರೆಂಡ್ಸ್ ಇವರು ಟ್ರಾಫಿಕ್ ಅನ್ನ ಪಡಿತಿದ್ದಾರೆ. ಓಕೆ, ಸೊ ಇದು ಕೂಡ ಫ್ರೆಂಡ್ಸ್ ಒಂದು ತುಂಬಾ ಒಳ್ಳೆ ಒಂದು ಮೆಥಡ್ ಅಂತ ಹೇಳ್ಬೋದು ನಿಮ್ಗೆ ಬೇಗ ರ್ಯಾಂಕ್ ಆಗೋಕೆ ಅಥವಾ ನಿಮ್ಗೆ ಅರ್ನಿಂಗ್ ಆಗೋಕೆ. ಓಕೆ, ಸೊ ವೆಬ್ ಸ್ಟೋರೀಸ್ ಮೇಲೆ ಡೆಫಿನೆಟ್ಲಿ ವರ್ಕ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ
ಹಾರರ್ ಮೂವಿ ಆಗಿರ್ಬೋದು. ಸೊ ಈ ರೀತಿ ಕಂಟೆಂಟ್ ಮೇಲೆ ಫ್ರೆಂಡ್ಸ್ ನಿಮಗೆ ವರ್ಕ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಕಂಟೆಂಟ್ ಮೇಲೆ ನೀವು ಹೇಗೆ ವರ್ಕ್ ಮಾಡೋದು ಹಾಗೂ ಇದರ ಮೇಲೆ ಹೇಗೆ ನೀವು ಕೀವರ್ಡ್ ರಿಸರ್ಚ್ ಮಾಡೋದು ಅಂತ ನಿಮಗೆ ಇವಾಗ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತಿದ್ದೀನಿ. ಸೊ ನೋಡ್ತಿರ್ಬೋದು ಫ್ರೆಂಡ್ಸ್, ಇವಾಗ ನಾನು ಗೂಗಲ್ ಅಲ್ಲಿ ಬಂದಿದ್ದೀನಿ. ಸೊ ಗೂಗಲ್ ಅಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಮೊದಲಿಗೆ ಒಂದು ಟೂಲ್ ಅನ್ನ ಸರ್ಚ್ ಮಾಡಬೇಕಾಗುತ್ತೆ, ಎಚ್ ರೆಫ್ ಅಂತ. ಸೊ ನೋಡ್ತಿರ್ಬೋದು ಫ್ರೆಂಡ್ಸ್, ಫಸ್ಟ್ ಲಿಂಕ್ ನಿಮಗೆ ಬರುತ್ತೆ, ಫ್ರೀ ಕೀವರ್ಡ್ ರಿಸರ್ಚ್ ಟೂಲ್ ಇದೆ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ ಇಲ್ಲಿ ನೋಡ್ತಿರಬಹುದು. ನೆಕ್ಸ್ಟ್ ಫ್ರೆಂಡ್ಸ್, ಇವಾಗ ಏನ್ ಮಾಡ್ತೀನಿ ನಾನು ಮತ್ತೆ ಗೂಗಲ್ ಅಲ್ಲಿ ಬರ್ತೀನಿ. ಗೂಗಲ್ ಅಲ್ಲಿ ಬಂದ ನಂತರ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಒಂದು ಟಾಪಿಕ್ ಅನ್ನ ಸರ್ಚ್ ಮಾಡ್ತೀನಿ ಅಂತ ಅನ್ಕೊಳ್ಳಿ. ಸೊ ಅದೇನಪ್ಪ ಅಂದ್ರೆ ಬೆಸ್ಟ್ ಮೋಟಿವೇಶನಲ್. ಸೊ ನೋಡ್ತಿರ್ಬೋದು ಫ್ರೆಂಡ್ಸ್, ನಾನು ಜಸ್ಟ್ ಬೆಸ್ಟ್ ಮೋಟಿವೇಶನಲ್ ಬರ ತಕ್ಷಣ ಇಲ್ಲಿ ಇವಾಗ ನನ್ನ ಹತ್ರ ಹಲವಾರು ಕೀವರ್ಡ್ ಬಂದಿದೆ. ಸೊ ನೋಡ್ತಿರ್ಬೋದು ಫ್ರೆಂಡ್ಸ್, ಇಲ್ಲಿ ಬೆಸ್ಟ್ ಮೋಟಿವೇಶನಲ್ ಮೂವೀಸ್ ಅಂತ ಬಂದಿದೆ. ಸೊ ನೋಡ್ತಿರ್ಬೋದು ಬೆಸ್ಟ್ ಮೋಟಿವೇಶನಲ್ ವಿಡಿಯೋಸ್ ಅಂತ ಬಂದಿದೆ. ಹಾಗೆ ಫ್ರೆಂಡ್ಸ್ ಇಲ್ಲಿ ನೋಡ್ತಿರ್ಬೋದು ಬೆಸ್ಟ್ ಮೋಟಿವೇಶನಲ್ ಮೂವೀಸ್ ಆನ್ ನೆಟ್ಫ್ಲಿಕ್ಸ್ ಅಂತ ಬಂದಿದೆ. ಸೊ ನೋಡ್ತಿರ್ಬೋದು ಫ್ರೆಂಡ್ಸ್, ಇವಾಗ ನಿಮಗೆ ಗೂಗಲ್ ಕೆಲವೊಂದಿಷ್ಟು ಕೀವರ್ಡ್ ಗಳನ್ನ ಸಜೆಸ್ಟ್ ಮಾಡ್ತಿದೆ. ಅಂದ್ರೆ ಫ್ರೆಂಡ್ಸ್, ಇದು ಯಾಕೆ ನಿಮಗೆ ತೋರಿಸುತ್ತೆ ಗೊತ್ತಾ, ಜನ ಬಂದು ಈ ಕೀವರ್ಡ್ಸ್ ಅನ್ನ ಸರ್ಚ್ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಫ್ರೆಂಡ್ಸ್ ನಿಮಗೆ ಇದು ಡಿಸ್ಪ್ಲೇ ಆಗ್ತಿದೆ. ಸೊ ಇಲ್ಲಿಂದ ಫ್ರೆಂಡ್ಸ್, ಇವಾಗ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಇಲ್ಲಿ ನಾನು ಇವಾಗ ಎಂತ ತಗೋತೀನಿ ಬೆಸ್ಟ್ ಮೋಟಿವೇಶನಲ್ ಮೂವೀಸ್ ಅಂತ ನಾನು ಸೆಲೆಕ್ಟ್ ಮಾಡ್ತೀನಿ ಅಂತ ಅನ್ಕೊಳ್ಳಿ. ಇಲ್ಲಿಂದ ಫ್ರೆಂಡ್ಸ್ ಇದನ್ನ ಕಾಪಿ ಮಾಡ್ಕೋತೀನಿ. ಕಾಪಿ ಮಾಡ್ಕೊಂಡು ಆದ ನಂತರ ಫ್ರೆಂಡ್ಸ್ ಇಲ್ಲಿ ಇವಾಗ ನಾನು ಇಲ್ಲಿ ಬಂದಿದ್ದನ್ನ ಟೆಸ್ಟ್ ಮಾಡ್ತೀನಿ, ನೋಡ್ತೀನಿ ನನಗೆ ಇದರಲ್ಲಿ ಎಷ್ಟು ಟ್ರಾಫಿಕ್ ಇದೆ ಅಂತ. ಸೊ ನೆಕ್ಸ್ಟ್ ನಾವು ಫ್ರೆಂಡ್ಸ್ ಇದರಲ್ಲಿ ಪೇಸ್ಟ್ ಮಾಡ್ತಿದ್ದೀನಿ. ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾವು ಇಂಡಿಯಾ ಅಂತ ಸೆಲೆಕ್ಟ್ ಮಾಡೋಣ, ಯಾಕಂದ್ರೆ ನಾವು ಇಂಡಿಯಾಗೋಸ್ಕರ ಟಾರ್ಗೆಟ್ ಮಾಡ್ತಿದ್ದೀವಿ. ಓಕೆ, ಇಷ್ಟ ನಂತರ ಫ್ರೆಂಡ್ಸ್ ಸಿಂಪ್ಲಿ ಫೈಂಡ್ ಕೀವರ್ಡ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಮಗೆ ಕೇವಲ ಎರಡು ಕಂಡೀಷನ್ ಚೆಕ್ ಮಾಡಬೇಕಾಗುತ್ತೆ. ಅದೇನಪ್ಪ ಅಂದ್ರೆ ಇಲ್ಲಿ ನೋಡ್ತಿರಬಹುದು ನೀವು ಕೀವರ್ಡ್ಸ್ ನೋಡಿ ಫ್ರೆಂಡ್ಸ್, ಇಲ್ಲಿ ಕೀವರ್ಡ್ ಡಿಫಿಕಲ್ಟಿ ಏನಿಲ್ಲ, 5ಕ್ಕಿಂತ ಜಾಸ್ತಿ ಇರಬಾರ್ದು, ಹಾಗೂ ಇಲ್ಲಿ ಫ್ರೆಂಡ್ಸ್ ನೀವೇನು ವ್ಯಾಲ್ಯೂ ನೋಡ್ತಿದ್ರೆ ಇದು 100ಕ್ಕಿಂತ ಜಾಸ್ತಿ ಇರಬೇಕು. ಓಕೆ, ಸೊ ನೋಡ್ತಿರಬಹುದು ಫ್ರೆಂಡ್ಸ್, ಇವಾಗ ಬೆಸ್ಟ್ ಮೋಟಿವೇಶನಲ್ ಮೂವೀಸ್ ಅಂತಿದೆ. ಇದ್ರ ಕೀವರ್ಡ್ ನೋಡಿ ಫ್ರೆಂಡ್ಸ್ ಎಷ್ಟಿದೆ, ಕೀವರ್ಡ್ ಡಿಫಿಕಲ್ಟಿ ಎಷ್ಟಿದೆ, 20 ಇದೆ. ಸೊ ಇದರಿಂದ ಫ್ರೆಂಡ್ಸ್ ಏನಾಗುತ್ತೆ, ನಿಮಗೆ ಸ್ವಲ್ಪ ರ್ಯಾಂಕ್ ಆಗಕ್ಕೆ ಕಷ್ಟ ಆಗುತ್ತೆ. ಸೊ ಆದಷ್ಟು ಫ್ರೆಂಡ್ಸ್ ನೀವೇನು ಮಾಡಿ 5ಕ್ಕಿಂತ ಜಾಸ್ತಿ ಕೀವರ್ಡ್ ಡಿಫಿಕಲ್ಟಿ ಇರೋದು ಸೆಲೆಕ್ಟ್ ಮಾಡಕ್ಕೆ ಹೋಗ್ಬಿಡಿ. ಫಾರ್ ಎಕ್ಸಾಂಪಲ್ ನೋಡ್ತಿರ್ಬೋದು ಫ್ರೆಂಡ್ಸ್, ಇವಾಗ ನನಗೆ ಇನ್ನೊಂದು ಕೀವರ್ಡ್ ಸಿಕ್ಕಿದೆ, ಬೆಸ್ಟ್ ಮೋಟಿವೇಶನಲ್ ಮೂವೀಸ್ ಫಾರ್ ಸ್ಟೂಡೆಂಟ್ ಅಂತ. ಓಕೆ, ಸೊ ಇದಕ್ಕೆ ನೋಡ್ತಿರ್ಬೋದು ಫ್ರೆಂಡ್ಸ್, ಇದ್ರ ಕೀವರ್ಡ್ ಡಿಫಿಕಲ್ಟಿ ಎಷ್ಟಿದೆ, 4 ಇದೆ ಕೇವಲ. ಹಾಗೂ ಫ್ರೆಂಡ್ಸ್ ಇದಕ್ಕೆ ನೋಡ್ತಿರ್ಬೋದು ಸರ್ಚ್ ವ್ಯಾಲ್ಯೂ ಎಷ್ಟಿದೆ, 800 ಇದೆ. ಸೊ ಇದು ಬೆಸ್ಟ್ ಇದೆ ಫ್ರೆಂಡ್ಸ್. ನೀವೇನ್ ಮಾಡಬೇಕಾಗುತ್ತೆ, ಈ ಕೀವರ್ಡ್ ಮೇಲೆ ಫ್ರೆಂಡ್ಸ್ ನೀವು ಆರ್ಟಿಕಲ್ ಅನ್ನ ಬರೆಯೋಕೆ ಶುರು ಮಾಡಬಹುದು. ಓಕೆ, ಹಾಗೆ ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ಇನ್ನೊಂದು ನಮಗೆ ಕೀವರ್ಡ್ ಸಿಕ್ಕಿದೆ, ಬೆಸ್ಟ್ ಮೋಟಿವೇಶನಲ್ ಮೂವೀಸ್ ಫಾರ್ ಸ್ಟೂಡೆಂಟ್ ಇನ್ ಹಿಂದಿ ಅಂತ ಇದೆ. ಓಕೆ, ಸೊ ಇದಕ್ಕೆ ನೋಡಿದ್ರೆ ಫ್ರೆಂಡ್ಸ್ ಕೀವರ್ಡ್ ಡಿಫಿಕಲ್ಟಿ ಎಷ್ಟಿದೆ 0 ಇದೆ, ಬಟ್ ಇಲ್ಲಿ ಸರ್ಚ್ ವ್ಯಾಲ್ಯೂ ನೋಡಿ ಫ್ರೆಂಡ್ಸ್ ಎಷ್ಟಿದೆ, 150 ಇದೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಬೇಸಿಕಲಿ ಏನು ನೋಡಬೇಕಾಗುತ್ತೆ, ಇಲ್ಲಿ ಕೀವರ್ಡ್ ಡಿಫಿಕಲ್ಟಿ 5ಕ್ಕಿಂತ ಜಾಸ್ತಿ ಇರಬಾರ್ದು, ಹಾಗೂ ಸರ್ಚ್ ವ್ಯಾಲ್ಯೂ ಇಲ್ಲ 100 ಅಥವಾ 150ಕ್ಕಿಂತ ಜಾಸ್ತಿ ಇರಬೇಕು. ಅದ್ರ ಮೇಲೆ ಫ್ರೆಂಡ್ಸ್ ನೀವು ಆ ಟಾಪಿಕ್ ಮೇಲೆ ಆ ಕೀವರ್ಡ್ ಮೇಲೆ ಆರ್ಟಿಕಲ್ ಗಳನ್ನ ಬರೆಯೋಕೆ ಶುರು ಮಾಡಿ. ಓಕೆ, ಹಾಗೆ ಫ್ರೆಂಡ್ಸ್ ನಿಮಗೆ ಇನ್ನೊಂದು ಕೀವರ್ಡ್ ಸಿಕ್ಕಿತ್ತು, ಅದೇನಪ್ಪ ಅಂದ್ರೆ ನೋಡ್ತಿರಬಹುದು ಬೆಸ್ಟ್ ಮೂವೀಸ್ ಅಂತ ಸರ್ಚ್ ಮಾಡಿದ ತಕ್ಷಣ ನೋಡ್ತಿರಬಹುದು ಇಲ್ಲಿ ಫ್ರೆಂಡ್ಸ್ ಇವಾಗ ಗೂಗಲ್ ನಮಗೆ ಇನ್ನೊಂದು ಕೀವರ್ಡ್ ಕೊಟ್ಟಿದೆ. ನಾನೇನ್ ಮಾಡ್ತಿದ್ದೀನಿ, ಈ ಕೀವರ್ಡ್ ಅನ್ನ ಕೂಡ ಇಲ್ಲಿಂದ ಸರ್ಚ್ ಮಾಡ್ತೀನಿ. ಓಕೆ, ಸಿಂಪ್ಲಿ ಇದನ್ನ ಕಾಪಿ ಮಾಡ್ಕೋತೀನಿ. ಕಾಪಿ ಮಾಡ್ಕೊಂಡ ನಂತರ ಇದನ್ನ ಕೂಡ ಫ್ರೆಂಡ್ಸ್ ನಲ್ಲಿ ಸರ್ಚ್ ಮಾಡಿ ನೋಡೋಣ. ಓಕೆ, ಸೊ ನೋಡ್ತಿರಬಹುದು ಫ್ರೆಂಡ್ಸ್, ಇವಾಗ ಇದ್ರ ಕೀವರ್ಡ್ ಡಿಫಿಕಲ್ಟಿ ನೋಡಿ 22 ಇದೆ, ಇದು ನಮಗೆ ಬೇಕಾಗಿಲ್ಲ. ನೆಕ್ಸ್ಟ್ ನೋಡ್ತಿರಬಹುದು ಫ್ರೆಂಡ್ಸ್, ಇಲ್ಲಿ ಬೆಸ್ಟ್ ಮೋಟಿವೇಶನಲ್ ಮೂವೀಸ್ ಆನ್ ನೆಟ್ಫ್ಲಿಕ್ಸ್ ಇನ್ ಹಿಂದಿ ಅಂತಿದೆ. ಇದ್ರ ಕೀವರ್ಡ್ ಡಿಫಿಕಲ್ಟಿ ನೋಡ್ತಿರಬಹುದು ಫ್ರೆಂಡ್ಸ್ 0 ಇದೆ, ಬಟ್ ಇಲ್ಲಿ ನೋಡ್ತಿರಬಹುದು ಸರ್ಚ್ ವ್ಯಾಲ್ಯೂ ಕೂಡ ತುಂಬಾನೇ ಕಡಿಮೆ ಇದೆ. ಸೊ ಇದ್ರ ಮೇಲೆ ಕೂಡ ಫ್ರೆಂಡ್ಸ್ ನಿಮಗೆ ವರ್ಕ್ ಮಾಡಕ್ ಆಗೋದಿಲ್ಲ. ಹಾಗೆ ಫ್ರೆಂಡ್ಸ್ ನೋಡ್ತಿರಬಹುದು, ಇವಾಗ ನನ್ನ ಹತ್ರ ಇನ್ನೊಂದು ಕೀವರ್ಡ್ ಬಂದಿದೆ, ನಾ ಈ ಕೀವರ್ಡ್ ಅನ್ನ ಕೂಡ ಸರ್ಚ್ ಮಾಡಿ ನೋಡ್ತೀನಿ. ಓಕೆ, ಸೊ ನೋಡಿ ಫ್ರೆಂಡ್ಸ್, ಈ ಕೀವರ್ಡ್ ಮೇಲೆ ನೋಡಿ ಫ್ರೆಂಡ್ಸ್, ಇಲ್ಲಿ ಕೀವರ್ಡ್ ಡಿಫಿಕಲ್ಟಿ 0 ಇದೆ, ಬಟ್ ಇಲ್ಲಿ ಸರ್ಚ್ ವ್ಯಾಲ್ಯೂ ನೋಡಿ ಎಷ್ಟಿದೆ, 250 ಇದೆ. ಸೊ ಇದು ತುಂಬಾ ಒಳ್ಳೆ ಕೀವರ್ಡ್ ಅಂತ ಹೇಳಬಹುದು. ಇದ್ರ ಮೇಲೆ ಫ್ರೆಂಡ್ಸ್ ನೀವು ಆರ್ಟಿಕಲ್ ಅನ್ನ ಬರೆಯೋಕೆ ಶುರು ಮಾಡಬಹುದು. ಈ ರೀತಿ ಫ್ರೆಂಡ್ಸ್ ನಿಮಗೆ ಕೀವರ್ಡ್ ರಿಸರ್ಚ್ ಮಾಡಬೇಕಾಗುತ್ತೆ. ಓಕೆ, ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಕೀವರ್ಡ್ ಅಂದ ತಕ್ಷಣ ನೀವು ಜಾಸ್ತಿ ಕನ್ಫ್ಯೂಷನ್ ಮಾಡಕ್ ಹೋಗ್ಬಿಡಿ. ಕೀವರ್ಡ್ ಅಂದ್ರೆ ಏನು ಗೊತ್ತಾ, ಗೂಗಲ್ ಅಲ್ಲಿ ಬಂದು ಜನ ಏನ್ ಸರ್ಚ್ ಮಾಡ್ತಾರಲ್ಲ ಅದಕ್ಕೆ ಕೀವರ್ಡ್ ಅಂತಾರೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಯೋಚನೆ ಮಾಡಬೇಕಾಗುತ್ತೆ, ಗೂಗಲ್ ಅಲ್ಲಿ ಜನ ಏನೆಲ್ಲ ಕೀವರ್ಡ್ಸ್ ಅನ್ನ ಅಥವಾ ಟೈಟಲ್ಸ್ ನಿಂದ ಸರ್ಚ್ ಮಾಡ್ತಾರೆ, ಅದರ ಮೇಲೆ ಫ್ರೆಂಡ್ಸ್ ನಿಮಗೆ ಆರ್ಟಿಕಲ್ ಬರೀಬೇಕಾಗುತ್ತೆ. ಸಿಂಪಲ್ ಫ್ರೆಂಡ್ಸ್, ಇಲ್ಲಿ ಹೇಳ್ತಾ ಇರೋದು, ಸೊ ಇಲ್ಲ ಇವಾಗ ಮೋಟಿವೇಶನಲ್ ಮೂವೀಸ್ ಅಂತ ಸೆಲೆಕ್ಟ್ ಮಾಡಿದ ತಕ್ಷಣ ಎಲ್ಲರೂ ಮೋಟಿವೇಶನಲ್ ಮೂವೀಸ್ ಸರ್ಚ್ ಮಾಡ್ಬೇಕಂತಿಲ್ಲ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಯೋಚನೆ ಮಾಡಬೇಕಾಗುತ್ತೆ, ಗೂಗಲ್ ಅಲ್ಲಿ ಜನ ಏನೆಲ್ಲ ಸರ್ಚ್ ಮಾಡ್ತಾ ಇರಬಹುದು ಅಂತ ನಿಮಗೆ ಜಸ್ಟ್ ಇಮೇಜಿನ್ ಮಾಡ್ಕೊಂಡು ಅದ್ರ ಮೇಲೆ ಫ್ರೆಂಡ್ಸ್ ನಿಮಗೆ ಕೀವರ್ಡ್ ಗಳನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆನಂತರ ನೀವು ಬಂದು ಈ ಟೂಲ್ ಅಲ್ಲಿ ನೀವು ಬಂದು ನೋಡಿ ಅದಕ್ಕೆ ಎಷ್ಟು ಕೀವರ್ಡ್ ಡಿಫಿಕಲ್ಟಿ ಇದೆ ಅಂತ ನೋಡಿ, ಹಾಗೂ ಅದಕ್ಕೆ ಎಷ್ಟು ಸರ್ಚ್ ವ್ಯಾಲ್ಯೂ ಬರ್ತದೆ ಅಂತ ನೋಡ್ಕೊಳ್ಳಿ. ಓಕೆ, ಅದ್ರ ಬೇಸಿಸ್ ಮೇಲೆ ಫ್ರೆಂಡ್ಸ್ ನಿಮಗೆ ಆರ್ಟಿಕಲ್ ಅನ್ನ ಬರೀಬಹುದು. ಓಕೆ, ಇದು ಕ್ಲಿಯರ್ ಆಗಿದೆ ಅಂತ ಅನ್ಕೋತಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಇಲ್ಲಿ ಫ್ರೆಂಡ್ಸ್ ನಿಮಗೆ ಆನ್ ಪೇಜ್ ಎಸ್ಇಒ ಅನ್ನ ಮಾಡಬೇಕಾಗುತ್ತೆ. ಸೊ ಅದು ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ, ಅದ್ರ ಜೊತೆಲಿ ಹೇಗೆ ನೀವು ಇಲ್ಲಿ ಕಾಪಿ ಪೇಸ್ಟ್ ಕೆಲಸ ಮಾಡೋದು ಅಂತ ಕೂಡ ಹೇಳ್ತಿದ್ದೀನಿ. ಓಕೆ, ಸೊ ಇಲ್ಲಿ ನೋಡ್ತಿರಬಹುದು ಫ್ರೆಂಡ್ಸ್, ಇವಾಗ ನಿಮ್ಮ ಮುಂದೆ ಸಿಕ್ಕಾಪಟ್ಟೆ ಕಂಟೆಂಟ್ ಇದೆ. ಕಂಟೆಂಟ್ ಕೊರತೆ ಇಲ್ಲ ಫ್ರೆಂಡ್ಸ್ ನಿಮಗೆ. ನೋಡ್ತಿರಬಹುದು ಇಲ್ಲಿ ನೀವು ಡೈಲಿ 1000 ಪೋಸ್ಟ್ ಬರೆದ್ರು ಕೂಡ ಫ್ರೆಂಡ್ಸ್ ಇಲ್ಲಿ ನಿಮ್ದು ಕಂಟೆಂಟ್ ಕಡಿಮೆ ಆಗೋದಿಲ್ಲ. ಓಕೆ, ಅಷ್ಟೊಂದು ಇಲ್ಲಿ ನಿಮಗೆ ಕಂಟೆಂಟ್ ನೋಡೋ
ಬಾಕ್ಸ್ ಆಫೀಸ್ ಅಂತ ಬಂದಿದೆ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಐ ಬಿ ಡಿ ಬಿದು ರೇಟಿಂಗ್ಸ್ ಅನ್ನ ತೋರಿಸಿದೆ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಇಲ್ಲಿ ರಾಕ್ಯೂರ್ ಅನಿಕಿ ಟ್ರಿಲ್ಲರ್ ಅಂತ ಬಂದಿದೆ, ಕಲೆಕ್ಷನ್ ಬಂದಿದೆ, ಕಾಸ್ಟಿಂಗ್ ಬಂದಿದೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇದನ್ನ ನೀವು ನೋಡ್ತಾರ ಇದೆಲ್ಲ ಫ್ರೆಂಡ್ಸ್ ನಮಗೆ ಕೀವರ್ಡ್ ಸಿಕ್ಕಿದೆ. ಇವಾಗ ಫ್ರೆಂಡ್ಸ್ ನಮಗೆ ಒಂದು ಆರ್ಟಿಕಲ್ ಬರಿಬೇಕು ಅಂದರೆ ಯಾವ ರೀತಿ ಆರ್ಟಿಕಲ್ ಬರೆಯೋದು ಹಾಗೂ ಹೇಗೆ ನೀವು ಆನ್ ಪೇಜ್ ಎಸ್ಯು ಮಾಡೋದು ಅಂತ ಹೇಳ್ತಿದ್ದೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಏನು ಮಾಡ್ತೀನಿ ಗೊತ್ತಾ, ನಾನು ಅಂತ ವೆಬ್ಸೈಟ್ ಅನ್ನು ಓಪನ್ ಮಾಡ್ತಿದ್ದೀನಿ. ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ನೀವು ಹೇಗೆ ಇಲ್ಲಿ ಟೈಟಲ್ ಕೊಡೋದು, ಹೇಗೆ ಆರ್ಟಿಕಲ್ ಬರೆಯೋದು ಅಂತ ಹೇಳ್ತೀನಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾವು ಟೈಟಲ್ ಕೊಡೋಣ. ಟೈಟಲ್ ಯಾವ ರೀತಿ ಕೊಡ್ತಾರೆ, ಯಾವ ರೀತಿ ಆನ್ ಪೇಜ್ ಎಸ್ಯು ಮಾಡ್ತಾರೆ. ಸೊ ನೋಡಿ ಇವಾಗ ನಿಮ್ಗೆ ಹೇಳ್ತಿದ್ದೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಏನು ಮಾಡ್ತೀನಿ ನಾನು, ಇಲ್ಲಿಂದ ಇವಾಗ ಇದು ಮೂವಿ ಹೆಸರನ್ನ ಕಾಪಿ ಮಾಡ್ಕೊಂಡೆ ಅಂತ ಅನ್ಕೊಳ್ಳಿ. ಓಕೆ, ಟೈಟಲ್ ಅಲ್ಲಿ ಫ್ರೆಂಡ್ಸ್ ಇವಾಗ ಏನಾದ್ರೆ ಪೇಸ್ಟ್ ಮಾಡ್ತೀನಿ. ಓಕೆ, ಸಿಂಪಲ್. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ಏನ ಬಂದಿದೆ ರಿಲೀಸ್ ಡೇಟ್ ಅಂತ ಬಂದಿದೆ. ಓಕೆ, ಸೊ ನೆಕ್ಸ್ಟ್ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕು, ಇಲ್ಲಿ ಬಂದು ಇವಾಗ ರಿಲೀಸ್ ಡೇಟ್ ಅಂತ ನಾವು ಆಡ್ ಮಾಡೋಣ. ಓಕೆ, ಸೊ ಸಿಂಪಲ್ ಇಲ್ಲಿ ಬರ್ತಾ ಇಲ್ಲಿ ಬಂದು ನಾನು ಇವಾಗ ಕಾಮ ಕೊಟ್ಟು ರಿಲೀಸ್ ಡೇಟ್ ಅಂತ ನಾನು ಈ ರೀತಿ ಆಡ್ ಮಾಡ್ತೀನಿ. ಸಿಂಪಲ್. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಏನು ಮಾಡಬೇಕಾಗುತ್ತೆ, ನಿಮಗೆ ಈ ಟೈಟಲ್ ಇದೆಲ್ಲ ಇದೆಲ್ಲ ಫಸ್ಟ್ ಲೆಟರ್ ಫ್ರೆಂಡ್ಸ್ ನಿಮಗೆ ಕ್ಯಾಪಿಟಲ್ ಇಟ್ಕೋಬೇಕಾಗುತ್ತೆ. ರಾಣಿ ಔರ್ ಸಾರಿ ರಾಕಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ. ಓಕೆ, ಸೊ ಇದೆಲ್ಲ ಫ್ರೆಂಡ್ಸ್ ನಿಮಗೆ ಕ್ಯಾಪಿಟಲ್ ಅಲ್ಲಿ ಇಡಬೇಕಾಗುತ್ತೆ. ಓಕೆ, ಸೊ ಪ್ರೇಮ್ ಅಂತ ಇದೆಲ್ಲ, ಸೊ ಇದನ್ನ ಫ್ರೆಂಡ್ಸ್ ಇವಾಗ ನಾವು ಪ್ರೇಮ್ ಅಂತ ಹೇಳ್ತೀನಿ, ಕೇನಾ ನಾನು ಇವಾಗ ಕ್ಯಾಪಿಟಲ್ ಅಲ್ಲಿ ಇಡ್ತೀನಿ. ಓಕೆ, ಸೊ ಈ ರೀತಿ ನೆಕ್ಸ್ಟ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಮತ್ತೇನು ಬಂದಿದೆ. ಓಕೆ, ನೆಕ್ಸ್ಟ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಇವಾಗ ರಿಲೀಸ್ ಡೇಟ್ ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇವಾಗ ನೋಡ್ತಾ ಇರ್ಬೋದು ರೇಟಿಂಗ್ಸ್ ಅಂತ ಕೊಡೋಣ, ಬಜೆಟ್ ಇದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ರಿವ್ಯೂ ಇದೆ, ರಿಮಾರ್ಕ್ ಇದೆ, ಟ್ರೇಲರ್ ಇದೆ. ಓಕೆ, ಸೊ ಇದೆಲ್ಲ ಫ್ರೆಂಡ್ಸ್ ಇವಾಗ ನಾವು ಆಡ್ ಮಾಡ್ತಾ ಹೋಗೋಣ. ಓಕೆ, ಸಿಂಪಲ್. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಕಾಸ್ಟ್ ಅಂತ ಕೊಡ್ತೀನಿ, ಕಾಸ್ಟಿಂಗ್ ನಮಗೆ ಬೇಕಾಗುತ್ತೆ. ಸೊ ರಿವ್ಯೂ ಅಂತ ಕೊಡ್ತಿದ್ದೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ಬಜೆಟ್ ಅಂತ ಕೊಡೋಣ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ನಾನು ಯಾವ ರೀತಿ ಟೈಟಲ್ ಕೊಟ್ಟಿದ್ದೀನಿ ಅಂತ. ಸೊ ಇಲ್ಲಿ ಮೊದಲಿಗೆ ಫ್ರೆಂಡ್ಸ್ ನಾನು ಮೂವಿ ಹೆಸರನ್ನ ಕೊಟ್ಟಿದ್ದೀನಿ, ಅಂತರ ರಿಲೀಸ್ ಡೇಟ್ ಕೊಟ್ಟಿದ್ದೀನಿ, ಕಾಸ್ಟಿಂಗ್ ಕೊಟ್ಟಿದ್ದೀನಿ, ರಿವ್ಯೂ ಕೊಟ್ಟಿದ್ದೀನಿ, ಬಜೆಟ್ ಕೊಟ್ಟಿದ್ದೀನಿ ಹಾಗೂ ಟ್ರೇಲರ್ ಅಂತ ಕೊಟ್ಟಿದ್ದೀನಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನೀವು ಹೀಗೆ ಟೈಟಲ್ ಕೊಡೋದ್ರಿಂದ ಏನಾಗುತ್ತೆ ಗೊತ್ತಾ, ಯಾರಾದರೂ ಇವಾಗ ಗೂಗಲಲ್ಲಿ ಬಂದು ಸಿಂಪ್ಲಿ ರಾಕಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ ಅಂತ ಸರ್ಚ್ ಮಾಡ್ತಾರೆ ಅಂದ್ಕೊಳ್ಳಿ, ಅವ್ರ ಮುಂದೆ ನಮ್ದು ಆರ್ಟಿಕಲ್ ಡಿಸ್ಪ್ಲೇ ಆಗುತ್ತೆ. ನೆಕ್ಸ್ಟ್ ಫ್ರೆಂಡ್ ಸಪೋಸ್ ಅನ್ಕೊಳ್ಳಿ ಇವಾಗ ಯಾರಾದರೂ ಬಂದು ಗೂಗಲಲ್ಲಿ ರಾಕಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ ಟ್ರೇಲರ್ ಅಂತ ಸರ್ಚ್ ಮಾಡಿದ್ರು ಅಂತ ಅನ್ಕೊಳ್ಳಿ, ಅವ್ರ ಮುಂದೆ ಕೂಡ ಫ್ರೆಂಡ್ಸ್ ನಮ್ದು ಆರ್ಟಿಕಲ್ ಡಿಸ್ಪ್ಲೇ ಆಗುತ್ತೆ. ಹಾಗೆ ಫ್ರೆಂಡ್ಸ್ ರಿಲೀಸ್ ಡೇಟ್ ಅಂತ ಯಾರಾದರೂ ಸರ್ಚ್ ಮಾಡಿದ್ರೆ ಅವ್ರ ಮುಂದೆ ಕೂಡ ನಮ್ದು ಆರ್ಟಿಕಲ್ ಡಿಸ್ಪ್ಲೇ ಆಗುತ್ತೆ. ಸೊ ಈ ರೀತಿ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಆನ್ ಪೇಜ್ ಎಸ್ಇಒ ಮಾಡಬೇಕಾಗುತ್ತೆ. ಓಕೆ, ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಈ ರೀತಿ ಕೊಟ್ಟಿದ್ದೀನಿ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಿಮಗೆ ಆರ್ಟಿಕಲ್ ನ ಹೇಗೆ ಕಾಪಿ ಪೇಸ್ಟ್ ಮಾಡೋದು ಅಂತ ಹೇಳ್ತೀನಿ. ಸೊ ಇಲ್ಲಿ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ನಿಮ್ಮ ಮುಂದೆ ಆರ್ಟಿಕಲ್ ಇದೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ನಾನು ನೀವು ಓದ್ಕೋಬೇಕಾಗುತ್ತೆ. ಓದ್ಕೊಂಡು ಫ್ರೆಂಡ್ಸ್ ನೀವು ಬೇಕಾದ್ರೆ ಇದನ್ನ ಸ್ವಲ್ಪ ನಿಮ್ಮ ಓನ್ ವೇಲಿ ಬರಿಬೇಕಾಗುತ್ತೆ. ಸಿಂಪ್ಲಿ ಕಾಪಿ ಪೇಸ್ಟ್ ಅಂದ ತಕ್ಷಣ ಇದನ್ನ ಹೀಗೆ ತಗೊಂಡು ಕಾಪಿ ಪೇಸ್ಟ್ ಮಾಡೋದಿರಲ್ಲ. ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್ ಇವಾಗ ನಿಮಗೆ ಇದು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಬೇಕು ಅಂದ್ರೆ ನೀವು ಈಸಿಲಿ ಕಾಪಿ ಪೇಸ್ಟ್ ಮಾಡಬಹುದು, ಅದು ಹೇಗೆ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಇದನ್ನಷ್ಟು ಕಾಪಿ ಮಾಡ್ಕೊತೀನಿ. ಕಾಪಿ ಮಾಡ್ಕೊಂಡ ನಂತರ ಸಿಂಪ್ಲಿ ಗೂಗಲ್ ಟ್ರಾನ್ಸ್ಲೇಟರ್ಲಿ ಬನ್ನಿ. ನೋಡ್ತಾ ಇರ್ಬೋದು ಗೂಗಲ್ ಟ್ರಾನ್ಸ್ಲೇಟರ್ಲಿಂದ ಓಪನ್ ಮಾಡ್ತೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಇಂಗ್ಲಿಷ್ ಟು ಕನ್ನಡ ಮಾಡ್ತೀನಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಏನು ಬರೆದಿರ್ತೀನಿ ಆರ್ಟಿಕಲ್ ಅದನ್ನ ಇಲ್ಲಿ ಟೈಪ್ ಮಾಡ್ತೀನಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ಇದೊಂದು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗಿ ಬಂದಿದೆ. ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಇಲ್ಲಿ ನೀವು ಬೇಕಾದ್ರೆ ಇದನ್ನೇ ಕಾಪಿ ಮಾಡಬಹುದು. ಬಟ್ ಆದರೂ ಕೂಡ ಫ್ರೆಂಡ್ಸ್ ಒಂದು ಸೇಫರ್ ಸೈಡ್ ಇರೋಗೋಸ್ಕರ ನಾನು ನಿಮಗೆ ಹೇಳ್ತಿದ್ದೀನಿ, ಇಲ್ಲಿ ಫ್ರೆಂಡ್ಸ್ ನೀವು ಸ್ವಲ್ಪ ಚೇಂಜಸ್ ಅನ್ನ ಮಾಡ್ಕೊಳ್ಳಿ. ಅದು ಹೇಗೆ ಮಾಡೋದು, ಇಲ್ಲಿಂದ ಫ್ರೆಂಡ್ಸ್ ನೀವು ಇದನ್ನ ಕಾಪಿ ಮಾಡ್ಕೊಳ್ಳಿ. ಸೊ ನೋಡ್ತಾ ಇರ್ಬೋದು ನಿಮಗೆ ಕಾಪಿ ಆಪ್ಷನ್ ನೋಡಿ ಸಿಗುತ್ತೆ, ಇದನ್ನ ಕಾಪಿ ಮಾಡ್ಕೊಂಡೆ. ಕಾಪಿ ಮಾಡ್ಕೊಂಡು ಆದ ನಂತರ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮಗೆ ಇನ್ನೊಂದು ಟೂಲ್ ಹೇಳ್ತಿದ್ದೀನಿ, ಗೂಗಲ್ ಇನ್ಪುಟ್ ಟೂಲ್ ಅಂತ. ಇದ್ರ ಮೇಲೆ ಬನ್ನಿ ಫ್ರೆಂಡ್ಸ್, ಇಲ್ಲಿ ಬಂದ ನಂತರ ಇಲ್ಲಿ ನೀವು ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಇಲ್ಲಿ ನಾನು ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ತಂದು ಫ್ರೆಂಡ್ಸ್ ಇದನ್ನ ಪೇಸ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮಗೆ ಸ್ವಲ್ಪ ಚೇಂಜಸ್ ಅನ್ನ ಮಾಡಬೇಕಾಗುತ್ತೆ. ಹೇಗೆ ಚೇಂಜಸ್ ಮಾಡೋದು ಅಂತ ಹೇಳ್ತೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಕನ್ನಡದಲ್ಲಿ ಬರೆದಿದ್ದಾರೆ ರಾಕಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ ಅಂತ ಬರೆದಿದ್ದಾರೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾವೇನು ಮಾಡೋಣ ಗೊತ್ತಾ, ಇದು ಕನ್ನಡದಲ್ಲಿ ಇದೆ. ಸೊ ನಾವೇನು ಮಾಡೋಣ, ಸಿಂಪ್ಲಿ ಫ್ರೆಂಡ್ಸ್ ಇವಾಗ ಇದನ್ನ ಇಂಗ್ಲಿಷ್ ನಲ್ಲಿ ಬರೆಯೋಣ. ಓಕೆ, ಸೊ ರಾಕಿ ಔರ್ ರಾಣಿ ಪ್ರೇಮ್ ಕಹಾನಿ. ಓಕೆ, ಓಕೆ, ಸೊ ಈ ರೀತಿ ಫ್ರೆಂಡ್ಸ್ ನಿಮಗೆ ಸ್ವಲ್ಪ ಚೇಂಜಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್ ಇಲ್ಲಿ ಏನಂತ ಬರೆದಿದೆ, ನಾನು ಸ್ವಲ್ಪ ನಿರೀಕ್ಷಣೆಯೊಂದಿಗೆ ಥಿಯೇಟರ್ಲಿ ಹೋಗಿದ್ದೆ ಮತ್ತು ರಣವೀರ್ ಸಿಂಗ್ ಆಲಿಯಾ ಭಟ್ ಅಂತಿದೆ. ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮ್ಗೆ ಮಾಡಬೇಕಾಗುತ್ತೆ, ಇಲ್ಲಿಂದ ಇದನ್ನ ಕಾಪಿ ಮಾಡ್ಕೊಳ್ಳಿ, ಇದನ್ನ ಕಟ್ ಮಾಡ್ಕೊಳ್ಳಿ. ಸೊ ಇಲ್ಲಿಂದ ಫ್ರೆಂಡ್ಸ್ ಇದನ್ನ ಕಟ್ ಮಾಡ್ತಿದ್ದೀನಿ. ಇಲ್ಲಿ ರಣವೀರ್ ಸಿಂಗ್ ಕಿಂತ ಮುಂಚೆ ಫ್ರೆಂಡ್ಸ್ ನಾವು ಆಲಿಯಾ ಭಟ್ ಅಂತ ಆಡ್ ಮಾಡೋಣ. ಭಟ್ ಅಂತ ಕೊಡ್ತೀನಿ. ಓಕೆ, ಸಿಂಪಲ್. ನೋಡ್ತಾ ಇರ್ಬೋದು ಇಲ್ಲಿ ಫ್ರೆಂಡ್ಸ್ ಇವಾಗ ನಾವೇನು ಮಾಡ್ತೀವಿ ಗೊತ್ತಾ, ಮೊದಲಿಗೆ ಫ್ರೆಂಡ್ಸ್ ಅಲ್ಲಿ ರಣವೀರ್ ಸಿಂಗ್ ಹೆಸರು ಮೆನ್ಷನ್ ಮಾಡಿದ್ರು. ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಮಾಡಿದ್ದೀನಿ, ಮೊದಲಿಗೆ ಆಲಿಯಾ ಭಟ್ ಮತ್ತೆ ರಣವೀರ್ ಸಿಂಗ್ ಅಂತ ನಾನು ಹೆಸರು ಕೊಡ್ತೀನಿ, ರಣವೀರ್ ಸಿಂಗ್ ಅಂತ ಕೊಡಬಹುದು. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಮಾಡಬೇಕಾಗುತ್ತೆ ಈ ರೀತಿ ಸ್ವಲ್ಪ ಚೇಂಜಸ್ ಅನ್ನ ಮಾಡಬೇಕಾಗುತ್ತೆ. ಓಕೆ, ಓಕೆ, ಸೊ ಗೊತ್ತಿದೆ ಫ್ರೆಂಡ್ಸ್ ಇದು ಯಾವ ರೀತಿ ಕಾಪಿ ಪೇಸ್ಟ್ ಮಾಡ್ತೀರಿ ಅಂತ. ಇಲ್ಲಿ ಫ್ರೆಂಡ್ಸ್ ಈ ರೀತಿ ನಿಮ್ಗೆ ಸ್ವಲ್ಪ ಸ್ವಲ್ಪ ಚೇಂಜಸ್ ಅನ್ನ ಮಾಡ್ತಾ ಹೋಗಬೇಕಾಗುತ್ತೆ. ಇಲ್ಲಿ ಫ್ರೆಂಡ್ಸ್ ಸ್ವಲ್ಪ ಸೆಂಟೆನ್ಸ್ ಒಂದಿದೆ ಅಂತ ಅನ್ಕೊಳ್ಳಿ, ನೀವೇನ್ ಮಾಡಬೇಕಾಗುತ್ತೆ ಸ್ವಲ್ಪ ಅದನ್ನು ಓದ್ಕೊಂಡು
ಇವರು ಕಾಸ್ಟಿಂಗ್ ಅನ್ನ ಕೊಟ್ಟಿದ್ದಾರೆ, ರೇಟಿಂಗ್ ಎಷ್ಟಿದೆ ಅಂತ ಕೊಟ್ಟಿದ್ದಾರೆ, ಓಕೆ ಡೈರೆಕ್ಟರ್ ಯಾರಿದ್ದಾರೆ ಅಂತ ಕೊಟ್ಟಿದ್ದಾರೆ. ಈ ರೀತಿ ಫ್ರೆಂಡ್ಸ್ ನಿಮಗೆ ಇಲ್ಲೇ ಸಿಗುತ್ತೆ. ಇದನ್ನೇ ಸಿಂಪ್ಲಿ ಕಾಪಿ ಮಾಡ್ಕೊಂಡು ಫ್ರೆಂಡ್ಸ್ ಇವಾಗ ನಿಮಗೆ ಕಾಸ್ಟಿಂಗ್ ಅಲ್ಲಿ ಅದನ್ನ ಪೇಸ್ಟ್ ಮಾಡಬೇಕಾಗುತ್ತೆ. ಸಿಂಪಲ್ ಈ ರೀತಿ ಫ್ರೆಂಡ್ಸ್ ಇಲ್ಲಿ ಮೇನ್ ಟೈಟಲ್ ಅಲ್ಲಿ ಏನೇನು ಕೊಟ್ಟಿರ್ತಾರಲ್ಲ ಅದನ್ನ ಇಲ್ಲಿ ಪ್ರಾಪರ್ ಆಗಿ ಒಂದು ಫಾರ್ಮೆಟ್ ಅಲ್ಲಿ ನಿಮಗೆ ಅದನ್ನ ಬರಿಬೇಕಾಗುತ್ತೆ. ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಟ್ರೇಲರ್ ಅಂತ ಕೊಡ್ತಿದ್ದೀನಿ, ಓಕೆ. ಸೊ ನೋಡ್ತಾ ಇರಬಹುದು ಇಲ್ಲಿ ಫ್ರೆಂಡ್ಸ್ ಇವಾಗ ಟ್ರೇಲರ್ ಅಲ್ಲಿ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಸಿಂಪ್ಲಿ ಫ್ರೆಂಡ್ಸ್ ಇಲ್ಲಿ ಇವಾಗ ನಿಮಗೆ ಆ ಟ್ರೇಲರ್ ಲಿಂಕ್ ಅನ್ನ ಕೊಡಬೇಕಾಗುತ್ತೆ. ಟ್ರೇಲರ್ ಲಿಂಕ್ ಅನ್ನ ಯಾವ ರೀತಿ ಕೊಡ್ತೀರಾ, ಸೊ ಇದರ ಮೇಲೆ ಬಂದು ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿಂದ ಫ್ರೆಂಡ್ಸ್ ನೋಡ್ತಾ ಇರಬಹುದು ನಿಮಗೆ ಆಪ್ಷನ್ ಸಿಗುತ್ತೆ ವಿಡಿಯೋಸ್ ಅಂತ, ಓಕೆ. ಸೊ ಇಲ್ಲಿ ಫ್ರೆಂಡ್ಸ್ ನಾನು ವಿಡಿಯೋ ಅಂತ ಇಲ್ಲಿ ಸರ್ಚ್ ಮಾಡೋಣ. ಸೊ ನೋಡ್ತಾ ಇರಬಹುದು ಇಲ್ಲಿ ವಿಡಿಯೋ ಅಂತ ನಿಮಗೆ ಆಪ್ಷನ್ ಸಿಗುತ್ತೆ. ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮಗೆ ಲಿಂಕ್ ಅನ್ನ ಕೊಡಬೇಕಾಗುತ್ತೆ. ಸೊ ಅದು ಲಿಂಕ್ ಹೇಗೆ ಕೊಡ್ತೀರಾ, ಸೊ ಸಿಂಪ್ಲಿ ಫ್ರೆಂಡ್ಸ್ ನೀವು ಯೂಟ್ಯೂಬ್ ಅಲ್ಲಿ ಬನ್ನಿ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇಲ್ಲಿ ನಾನು ಯೂಟ್ಯೂಬ್ ಅಲ್ಲಿ ಬಂದಿದ್ದೀನಿ, ಯೂಟ್ಯೂಬ್ ಅಲ್ಲಿ ಬಂದು ಟ್ರೇಲರ್ ಅಂತ ಸರ್ಚ್ ಮಾಡಿದೀನಿ, ನಮ್ಮ ಮುಂದೆ ಟ್ರೇಲರ್ ಬಂದಿದೆ. ಸೊ ಸಿಂಪ್ಲಿ ಫ್ರೆಂಡ್ಸ್ ಇವಾಗ ಏನು ಮಾಡ್ತೀನಿ, ಇದನ್ನು ಓಪನ್ ಮಾಡ್ತೀನಿ. ಓಪನ್ ಮಾಡಿದ ನಂತರ ಇಲ್ಲಿ ಲಿಂಕ್ ನಮಗೆ ಸಿಗುತ್ತೆ, ಓಕೆ. ಸೊ ನೋಡ್ತಾ ಇರಬಹುದು ಈ ಲಿಂಕ್ ಅನ್ನ ಇಲ್ಲಿಂದ ಸಿಂಪ್ಲಿ ಕಾಪಿ ಮಾಡ್ಕೋತಿದ್ದೀನಿ. ಕಾಪಿ ಮಾಡ್ಕೊಂಡು ಆ ನಂತರ ಫ್ರೆಂಡ್ಸ್ ಇವಾಗ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಇಲ್ಲಿ ಬಂದ ನಂತರ ಇಲ್ಲಿ ನೋಡ್ತಾ ಇರಬಹುದು ಇನ್ಸರ್ಟ್ ಫ್ರಮ್ URL ಅಂತ ಆಪ್ಷನ್ ಇದೆ, ಅದರ ಮೇಲೆ ಬಂದು ಕ್ಲಿಕ್ ಮಾಡಿ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಆ ಲಿಂಕ್ ಅನ್ನ ಪೇಸ್ಟ್ ಮಾಡಬೇಕಾಗುತ್ತೆ, ಓಕೆ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇಲ್ಲಿಗೆ ಒಂದು ಟ್ರೇಲರ್ ಕೂಡ ಬಂದಿದೆ. ಸೊ ನಿಮಗೆ ಈ ರೀತಿ ಆನ್ ಪೇಜ್ SEO ಮಾಡಬೇಕಾಗುತ್ತೆ, ಈ ರೀತಿ ನಿಮ್ಗೆ ಒಂದು ಆರ್ಟಿಕಲ್ ಗಳನ್ನ ಬರಿಬೇಕಾಗುತ್ತೆ, ಓಕೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮಗೆ ಗೊತ್ತಾಗಿದೆ ಹೇಗೆ ಆರ್ಟಿಕಲ್ ಗಳನ್ನ ಬರೀತಾರೆ, ಹೇಗೆ ಆನ್ ಪೇಜ್ SEO ಮಾಡ್ತಾರೆ, ಹೇಗೆ ಕಾಪಿ ಪೇಸ್ಟ್ ಮಾಡ್ತಾರೆ ಅಂತ ನಿಮ್ಗೆ ಹೇಳಿದೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಫೈನಲ್ ಟಿಪ್ ಬಂದ್ಬಿಟ್ಟು, ಸೊ ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಯಾವಾಗ ನೀವು ಒಂದು ಬ್ಲಾಗ್ ಅನ್ನ ಶುರು ಮಾಡ್ತಿರಲ್ಲ ಅದೇ ಹೆಸರು ರಿಲೇಟೆಡ್ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಸೇಮ್ ಹೆಸರಿಂದ ನಿಮ್ಗೆ ಒಂದು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿದ ನಂತರ ಫೇಸ್ಬುಕ್ ಅಲ್ಲಿ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಅದ್ರ ರಿಲೇಟೆಡ್ ಫ್ರೆಂಡ್ಸ್ ನೀವು ಏನು ಆರ್ಟಿಕಲ್ ಬರ್ತಿರಲ್ಲ ಅದ್ರ ರಿಲೇಟೆಡ್ ನಿಮಗೆ ಪೋಸ್ಟ್ ಗಳನ್ನ ಅಲ್ಲಿ ಪಬ್ಲಿಷ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಫ್ರೆಂಡ್ಸ್ ಇವಾಗ ನಿಮಗೆ ತೋರಿಸ್ತೀನಿ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇದು ಫಿಲ್ಮಿ ಬೀಟ್ ಅಂತ ಒಂದು ವೆಬ್ಸೈಟ್ ನಿಮ್ಗೆ ಯಾವಾಗಲೂ ತೋರಿಸ್ತೀನಿ. ಸೊ ಇವಾಗ ಫ್ರೆಂಡ್ಸ್ ಇವ್ರದ್ದು ಫೇಸ್ಬುಕ್ ಪೇಜ್ ಅನ್ನ ನಿಮಗೆ ತೋರಿಸ್ತೀನಿ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇವಾಗ ನಾನು ಇವ್ರದ್ದು ಫೇಸ್ಬುಕ್ ಪೇಜ್ ಅನ್ನ ಓಪನ್ ಮಾಡಿದೀನಿ. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್ ಇವರು ರೀಲ್ಸ್ ನೋಡಿ ಹೇಗೆ ಇವರು ಅಪ್ಲೋಡ್ ಮಾಡ್ತೀರ ಅಂತ. ಇಲ್ಲಿ ಫ್ರೆಂಡ್ಸ್ ಇವರು ರೆಗ್ಯುಲರ್ ಬೇಸಸ್ ಮೇಲೆ ಡೈಲಿ ಫ್ರೆಂಡ್ಸ್ ಒಂದಲ್ಲ ಒಂದು ಸ್ಟೋರಿ ಆಗಿರ್ಬೋದು ಪೋಸ್ಟ್ ಅನ್ನ ಫ್ರೆಂಡ್ಸ್ ಇಲ್ಲಿ ಇವರು ಅಪ್ಲೋಡ್ ಮಾಡ್ತಾನೆ ಇರ್ತಾರೆ. ಇಲ್ಲಿ ಫ್ರೆಂಡ್ಸ್ ಏನು ಪ್ಲಸ್ ಪಾಯಿಂಟ್ ಆಗುತ್ತೆ ಗೊತ್ತಾ, ಇಲ್ಲಿಂದ ಫ್ರೆಂಡ್ಸ್ ಇವರು ವೆಬ್ಸೈಟ್ ಗೆ ಇವರು ವಿಸಿಟರ್ಸ್ ಅನ್ನ ಸೆಂಡ್ ಮಾಡ್ತಾರೆ. ಸೊ ಈ ರೀತಿ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಫ್ರೆಂಡ್ಸ್ ನಿಮ್ದು ಬ್ಲಾಗ್ ಗಳನ್ನ ನಿಮಗೆ ಶೇರ್ ಮಾಡಬೇಕಾಗುತ್ತೆ. ಸೊ ಅಲ್ಲಿಂದ ಕೂಡ ಫ್ರೆಂಡ್ಸ್ ನಿಮಗೆ ಟ್ರಾಫಿಕ್ ಬರುತ್ತೆ, ಅವಾಗಲೇ ಮಾತ್ರ ಫ್ರೆಂಡ್ಸ್ ನಿಮಗೆ ಬೇಗನೆ ಗ್ರೋ ಆಗೋಕ್ಕೆ ಚಾನ್ಸ್ ಇದೆ. ಸೊ ನೋಡಿ ಫ್ರೆಂಡ್ಸ್ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಇದೇ ರೀತಿ ವರ್ಕ್ ಮಾಡ್ತಾರೆ. ಸೊ ನಿಮಗೂ ಕೂಡ ಫ್ರೆಂಡ್ಸ್ ಇದೇ ರೀತಿ ವರ್ಕ್ ಮಾಡಬೇಕಾಗುತ್ತೆ, ಬೇಗ ಗ್ರೋ ಆಗಬೇಕು ಅಂತಂದ್ರೆ. ಓಕೆ ಓಕೆ, ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ಬ್ಲಾಗಿಂಗ್ ಅಲ್ಲಿ ಎಷ್ಟೊಂದು ಅರ್ನಿಂಗ್ ಪೊಟೆನ್ಶಿಯಲ್ ಇದೆ ಅಂತ, ಹಾಗೂ ಈ ಪರ್ಟಿಕ್ಯುಲರ್ ನೀಶ್ ಮೇಲೆ ಫ್ರೆಂಡ್ಸ್ ನಿಮಗೆ ಗೊತ್ತಾಗಿದೆ ಎಷ್ಟೊಂದು ಟ್ರಾಫಿಕ್ ಬರುತ್ತೆ ಅಂತ, ಹಾಗೂ ಜನ ಯಾವ್ಯಾವ ರೀತಿ ಕೆಲಸ ಮಾಡಿ ಅರ್ನಿಂಗ್ ಮಾಡ್ತಾರೆ ಅಂತ ಇಲ್ಲಿ ನಿಮಗೆ ಒಂದು ಕ್ಲಿಯರ್ ಆಗಿ ಐಡಿಯಾ ಬಂದಿದೆ. ಸೊ ಇವಾಗ ಫ್ರೆಂಡ್ಸ್ ನೀವು ಕೂಡ ಇದೇ ರೀತಿ ವರ್ಕ್ ಅನ್ನ ಮಾಡಬಹುದು. ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್ ಯಾರಿಗೆ ಗೊತ್ತಿಲ್ಲ ವೆಬ್ಸೈಟ್ ಅನ್ನ ಹೇಗೆ ಡಿಸೈನ್ ಮಾಡ್ತಾರೆ, ಯಾರಿಗೆ ಗೊತ್ತಿಲ್ಲ ಅಥವಾ ವೆಬ್ಸೈಟ್ ಅಲ್ಲಿ ಫ್ರೆಂಡ್ಸ್ ನಿಮಗೆ ಡೊಮೇನ್ ಪರ್ಚೇಸ್ ಮಾಡೋದು ಹೇಗೆ, ವರ್ಡ್ ಪ್ರೆಸ್ ಅನ್ನ ಹೇಗೆ ಲಿಂಕ್ ಮಾಡೋದು ನಿಮಗೆ ಗೊತ್ತಿಲ್ಲ ಅಂದ್ರೆ ಆಲ್ರೆಡಿ ಫ್ರೆಂಡ್ಸ್ ಇದ್ರ ಮೇಲೆ ವಿಡಿಯೋನ ಮಾಡಿದೀನಿ, ಆ ವಿಡಿಯೋಸ್ ಅನ್ನ ಹೋಗಿ ನೋಡಬಹುದು. ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲಿ ಫ್ರೆಂಡ್ಸ್ ನಿಮಗೆ ಪ್ರಾಪರ್ ಹೇಳಿದೀನಿ ಹೇಗೆ ನೀವು ಡೊಮೇನ್ ಆಗಿರ್ಬೋದು, ಹೋಸ್ಟಿಂಗ್ ಆಗಿರ್ಬೋದು, ಪರ್ಚೇಸ್ ಮಾಡೋದು ಅಂತ, ಹಾಗೂ ಹೇಗೆ ಆರ್ಟಿಕಲ್ ಗಳನ್ನ ಬರೆಯುವುದು ಅಂತ ಹೇಳಿದೀನಿ, ಹೇಗೆ ಕ್ಯಾಟಗರೀಸ್ ಅನ್ನ ಕ್ರಿಯೇಟ್ ಮಾಡೋದು ಅಂತ ಹೇಳಿದೀನಿ, ಆ ವಿಡಿಯೋನ ಹೋಗಿ ನೀವು ನೋಡಬಹುದು. ಸಪೋಸ್ ನಿಮಗೆ ಪ್ರಾಪರ್ ಇದೇ ಕಂಟೆಂಟ್ ಮೇಲೆ ಒಂದು ಡೆಡಿಕೇಟೆಡ್ ವಿಡಿಯೋ ಬೇಕು ಅಂದ್ರೆ ಹೇಳಿ, ಅದ್ರ ಮೇಲೆ ಕೂಡ ವಿಡಿಯೋ ತಗೊಂಡು ಬರ್ತೀನಿ ಅಂತ. ಅದರಲ್ಲಿ ನಿಮಗೆ ಹೇಳ್ತೀನಿ ಹೇಗೆ ನೀವು ಒಂದು ಮೂವಿ ರಿಲೇಟೆಡ್ ನ್ಯೂಸ್ ವೆಬ್ಸೈಟ್ ಅನ್ನ ಡಿಸೈನ್ ಮಾಡೋದು, ಹೋಸ್ಟಿಂಗ್ ಅನ್ನ ಹೇಗೆ ಪರ್ಚೇಸ್ ಮಾಡೋದು, ಆ ಡೊಮೇನ್ ಅನ್ನ ಹೇಗೆ ಪರ್ಚೇಸ್ ಮಾಡೋದು, ವರ್ಡ್ ಪ್ರೆಸ್ ಜೊತೆ ಹೇಗೆ ಲಿಂಕ್ ಮಾಡೋದು ಅಂತ ಹೇಳ್ತೀನಂತೆ. ಅದ್ರ ಜೊತೆಲಿ ಈ ರೀತಿ ಒಂದು ವೆಬ್ಸೈಟ್ ಅನ್ನ ಡಿಸೈನ್ ಮಾಡೋಕ್ಕೋಸ್ಕರ ಏನೆಲ್ಲ ಥೀಮ್ಸ್ ಗಳು ಯೂಸ್ ಮಾಡ್ತಾರೆ, ಯಾವೆಲ್ಲ ಪ್ಲಗಿನ್ಸ್ ಗಳು ಬೇಕಾಗುತ್ತೆ, ಹೇಗೆ ಇದನ್ನ ಡಿಸೈನ್ ಮಾಡೋದು ಅಂತ ಕೂಡ ನಿಮ್ಗೆ ಹೇಳ್ತೀನಂತೆ. ಓಕೆ, ಸೊ ನನಗೆ ಕಮೆಂಟ್ ಮಾಡಿ ಹೇಳಿ, ಯಾಕಂದ್ರೆ ನೋಡಿ ಫ್ರೆಂಡ್ಸ್ ನಿಮಗೆ ಈ ರೀತಿ ಒಂದು ವಿಡಿಯೋ ಮಾಡಬೇಕು ಅಂದ್ರೆ ನನಗೂ ಕೂಡ ಇಲ್ಲಿ ಡೊಮೇನ್ ಅನ್ನ ಪರ್ಚೇಸ್ ಮಾಡಬೇಕಾಗುತ್ತೆ. ಓಕೆ, ಸೊ ನನಗೆ ಗೊತ್ತಾಯ್ತು ಅಂತ ಅನ್ಕೊಳ್ಳಿ, ನಿಮ್ಮಲ್ಲಿ ತುಂಬಾ ಜನರಿಗೆ ಇಂಟ್ರೆಸ್ಟ್ ಇದೆ ಅಂತ ನಿಮಗೆ ಗೊತ್ತಾದಾಗ ಮಾತ್ರ ಫ್ರೆಂಡ್ಸ್ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಅದ್ರ ಮೇಲೆ ಫ್ರೆಂಡ್ಸ್ ಒಂದು ಪ್ರಾಪರ್ ಆಗಿ ವಿಡಿಯೋನ ತಗೊಂಡು ಬರಕ್ಕೆ ಸಾಧ್ಯ ಇದೆ. ಓಕೆ, ಸೊ ಹಾಗಾಗಿ ನಿಮಗೆ ಡೆಡಿಕೇಟೆಡ್ ವಿಡಿಯೋ ಬೇಕು ಅಂದ್ರೆ ನಿಮಗೆ ಸಿಂಪ್ಲಿ ಕಮೆಂಟ್ ಅಲ್ಲಿ ಬರೀ ಪಾರ್ಟ್ ಟು ವಿಡಿಯೋ ಬೇಕು ಅಂತ. ಸೊ ಅದ್ರ ಮೇಲೆ ಎಷ್ಟು ಜಾಸ್ತಿ ಕಮೆಂಟ್ ಬರುತ್ತಲ್ಲ ಅದ್ರ ಬೇಸಸ್ ಮೇಲೆ ಫ್ರೆಂಡ್ಸ್ ನಾನು ಪ್ರಾಪರ್ ಆಗಿ ಇದ್ರ ಮೇಲೆ ಒಂದು ವಿಡಿಯೋನ ತಗೊಂಡು ಬರ್ತೀನಂತೆ. ಓಕೆ, ಐ ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ. ಥ್ಯಾಂಕ್ ಯು.